أعوذ بالله من الشيطان الرجيم. بسم الله الرحمن الرحيم. نحمده ونصلي على رسوله النبي الحبيب الكريم. اللهم صل على سيدنا مولانا نبينا شفينا محمد وعلى آل سيدنا مولانا نبينا شفينا محمد وبارك وسلم. Welcome to International Sufi Center. We have today two personalities. One is Mr. Umar Abdullah. He is also known as Uma Maheshwari. Your name? I am Jnana Prakash. Jnana Prakash. Uma Jnana Prakash. No, only Jnana Prakash. Only Jnana Prakash. Jnana Prakash has been impressed with the teachings of Islam. He has gone through the Quran and various scriptures. Today he is 59 years. And after deep research and deep study, he was so much influenced by the teachings of the oneness of God, the monotheism, and about the life of our Prophet and the life of saints. He started dreaming many great things. He was a great devotee of Shiva, and the Shiva, it appeared in his dreams and told him to worship the lone God, God the only one, and pray to him and him alone. So from then on his research has gathered, and it is now how many years? From last three years he has embraced Islam. He has learned Arabic and recites prayers, and very, very devoted in his prayers. And he has faced many hardships and difficulties in life, but he has withstood with the grace of Allah Almighty. Today he has brought with him his cousin, Mr. Krishnamurti. He is a tailor by profession and resides near BHEL, Mysore Road. It was formerly known as Remco. He has shown interest in the worship of God. He has been in search of God and truth, and he wants to know more about it, and hence he has come to, and hence Umar Abdullah has brought him to me so that he can be enlightened in the path of God, the lone owner and the Malik and the Rabb of the universe. Namaskara, Salaam Alaikum, Krishnamurti avare. Namaskara. Namaskara. Bhala santosh aayitu nam center ku bandid neevu. Ivarge kannadaralli maatadi anta kelkontara avaru. Adukkoskara nanu kannada chenagi barala, odakke bari barala nanage. Bengaluru kannada nanu kalthukondiddini makkalage. Adukkoskara nanu eshtu kannada barutho ashtalage nanu devara bagge, ದೇವ್ರು ಭಕ್ತಿ ಬಗ್ಗೆ ನಾನು ತಿಳಿಯಕ್ ನಾನು ತಿಳ್ಕೊಂಡು ನಿಮಗೂ ತಿಳಿಸ್ತೀನಿ ಅಂತ ಪ್ರಾರ್ಥನೆ ಮಾಡ್ತೀನಿ ನಾನು. ಸರಿ, ಕೇಳಿ ಕೃಷ್ಣಮೂರ್ತಿ ಅವರೇ, ಏನು ಕೇಳಬೇಕಂತ ಕೇಳಿ, ನನ್ನ ಕತ್ತಿ ಹಿಡಿದಷ್ಟು ನಾನು ನಿಮಗೆ ಹೇಳ್ತೀನಿ. ಗುರುಗಳೇ, ನನ್ನ ಹೆಸರು ಕೃಷ್ಣಮೂರ್ತಿ ಅಂತ. ನನ್ನ ಏಜ್ 48 ವರ್ಷ. ನಾನು ಒಂದು 30 ವರ್ಷದವರೆಗೂ ತುಂಬ ಭಕ್ತಿ ಮಾರ್ಗದಲ್ಲಿ ಹಿಂದುತ್ವದಲ್ಲಿ ನಾನು ಜನ್ಮ ಎತ್ತಿರೋದು. ಹಿಂದುತ್ವದಲ್ಲಿ ತುಂಬ ಭಕ್ತಿ ಮಾರ್ಗದಲ್ಲಿ ಇದ್ದು ಎಲ್ಲ ದೇವರನ್ನು ಆರಾಧನೆ ಮಾಡಿಕೊಂಡು ನಾರಾಯಣನ್ನೇ ದೇವರು, ಮೂಲ ದೇವರು ಅನ್ನೋ ಥರ, ವಿಷ್ಣು ಸಹಸ್ರ ನಾಮದಿಂದ ಹಿಡಿದು ಅವರಿಗೆ ಎಲ್ಲ ಬುಕ್ಕುಗಳನ್ನು, ನಮ್ಮ 18 ಪುರಾಣಗಳನ್ನು ಎಲ್ಲಾನು ಓದಿದ್ದೀನಿ, ಎಲ್ಲ ಮಾಡಿದ್ದೀನಿ. ಮಾಡಿದ ಮೇಲೆ ಒಂದು 6 ವರ್ಷಕ್ಕೆ ಹಿಂದೆ ಒಂದು ಆಶ್ರಮಕ್ಕೆ ಯಾರೋ ಒಬ್ಬರು ಕರ್ಕೊಂಡೋದ್ರು. ಕರ್ಕೊಂಡೋದ ಮೇಲೆ ಅಲ್ಲಿ ಈ ಒನ್ ನೇಷನ್ ಒನ್ ಗಾಡ್ ಅನ್ನೋದು ಅವರ ತಾತ್ಪರ್ಯ ಇತ್ತು. ಅಲ್ಲಿ ಬಂದು ಭಗವಂತ ಅನ್ನೋನು ಒಬ್ಬನೇ, ಅದನ್ನ ಹಿಂದೂಗಳು ನಾರಾಯಣನಾಗಿನೂ, ಕ್ರಿಶ್ಚಿಯನ್ ಅವರು ಯೇಸು ಆಗಿನೂ, ಇಸ್ಲಾಂನವರು ಅದನ್ನ ಅಲ್ಲ ಅಂತಾನು ಪೂಜಿಸ್ತಾರೆ, ಬೇರೆ ಬೇರೆ ರೂಪದಲ್ಲಿ ಪೂಜೆ ಮಾಡ್ತಾರೆ. ಆದರೆ ಈ ವಿಗ್ರಹ ಆರಾಧನೆ ಅನ್ನೋದು ಅಷ್ಟು ಸೀಮಿತವಾದ ಒಂದು ಇದು ಇಲ್ಲ. ಅದು ಒಂದು ಮಾರ್ಗಕ್ಕೆ, ಒಂದು ಭಕ್ತಿ ಮಾರ್ಗಕ್ಕೆ ಬರೋವರೆಗೂ ಮಾತ್ರ ಅದು ಸ್ಟಾರ್ಟ್ ಆಗುತ್ತೆ. ಆಮೇಲೆ ಸರ್ವಂ ಏಕಮಯಂ, ಎಲ್ಲ ದೇವರನ್ನು ಒಂದೇ, ಎಲ್ಲ ಮಾರ್ಗಗಳು ಒಂದನ್ನೇ ಹೇಳ್ತದೆ, ಭಗವಂತ ಒಬ್ಬನೇ ಅನ್ನೋದನ್ನ ಹೇಳದೆ ಎಲ್ಲ ಮಾರ್ಗವನ್ನು.
ಒಂದು ಇಸ್ಲಾಮದವರು ಬೈಬಲ್ ಭಗವದ್ಗೀತೆ ಓದಬಾರ್ದು ಅನ್ನೋ ತರ ಇಲ್ಲ, ಬೈಬಲ್ ಓದಬಾರ್ದು ಅನ್ನೋ ತರ ಇಲ್ಲ, ಎಲ್ಲಾನು ತಿಳ್ಕೊಂಡು ಮಾಡ್ಬೇಕು ಅನ್ನೋದು. ಇದೇ ಈ ಪೂಜೆ ಪುನಸ್ಕಾರ ಅನ್ನೋದು ಈ ವಿಗ್ರಹ ಆರಾಧನೆ ಬಂದು ತುಂಬಾ ತಪ್ಪು ಅನ್ನೋ ತರ ಆಶ್ರಮದಲ್ಲಿ ನನಗೆ ಒಂದು 6 ವರ್ಷದಿಂದ ತುಂಬಾ ಚೆನ್ನಾಗಿ ಅದನ್ನ ಹೇಳಿದ್ರು. ಹೇಳಿದ ಮೇಲೆ ನನಗೆ ಒಂದು ಇಸ್ಲಾಂ ಬಾಂಧವರು ನನಗೆ ತುಂಬಾ ಆತ್ಮೀಯರಾಗ್ತಾರೆ. ಅವರು ಬಂದು ಸ್ವಲ್ಪ ಕುರಾನ್ ಒಂದು ಬುಕ್ ಅನ್ನ ನನಗೆ ಫ್ರೀಯಾಗಿ ಕೊಟ್ಟು ಆ ಕುರಾನ್ ಬುಕ್ ಅನ್ನ ನೀವು ಓದಿ, ಓದಿದ್ರೆ ನಿಮಗೆ ಸ್ವಲ್ಪ ಅರ್ಥ ಆಗುತ್ತೆ ಅನ್ನೋ ತರ ಅವರು ಕೊಟ್ಟರು. ನಬಿಗಲ್ ಶಲ್ ನಾಯಗಮ್ ಅವರ ಸ್ವಲ್ಪ ಒಂದು ಬುಕ್ ಅನ್ನು, ಅವರ ಲೈಫ್ ಹಿಸ್ಟ್ರಿ ಅನ್ನ ನನಗೆ ಒಂದು ಬುಕ್ ಮಾಡಿ ಕೊಟ್ಟಿದ್ರು. ಅದನ್ನು ಓದಿದಾಗ ನನಗೆ ತುಂಬಾ ಇಸ್ಲಾಂ ಬಗ್ಗೆ ತಿಳ್ಕೋಬೇಕು ಏನೇ ಅಂತ ಅಂತ ನಾನು ತುಂಬಾ ಅದನ್ನು ಚರ್ಚ್ ಮಾಡಿದಾಗ ನನಗೆ ಯಾರೋ ಮೂಲಕ ಇವರು ಜ್ಞಾನ ಪ್ರಕಾಶಂ ಅನ್ನೋರು ನನಗೆ ಫ್ರೆಂಡ್ಶಿಪ್ ಆಗ್ತಾರೆ. ಅವ್ರು ಬಂದ ಮೇಲೆ ಅವರು ಹೇಳಿದಂತ ಒಂದೊಂದು ಮಾತುಗಳು ನನಗೆ ತುಂಬಾ ಇಷ್ಟ ಆಯ್ತು. ಇಷ್ಟ ಆದ ಮೇಲೆ ನಿಮ್ಮ ಮಾತನ್ನ ಅವ್ರು ಹೇಳಿದ್ರು. ಹೇಳಿದಾಗ ನನಗೆ ಇನ್ನೂ ನಿಮ್ಮನ್ನ ಕಾಣಲೇಬೇಕಂತ ಒಂದು 3 ತಿಂಗಳಿದ್ದ ತುಂಬಾ ಪ್ರಯತ್ನ ಪಟ್ಟು, ನಾನು ಹೇಳೋದಕ್ಕಿಂತ ನಾವು ಹೇಳೋದು ಬೇರೆ, ಅವರು ಇಷ್ಟವರೆಗೂ ನನಗೆ ಒಬ್ರು ಹೇಳ್ತಾ ಇದ್ದದ್ದು ಇಸ್ಲಾಂ ಬಗ್ಗೆ ಇಷ್ಟೇ ಒಂದು ಲಿಮಿಟ್ಸ್ ಮಾತ್ರ ನನಗೆ ಹೇಳಿದ್ರು. ನಬಿಗಲ್ ಶಲ್ ನಾಯಿಗಂ ಏನ್ ಹೇಳಿದಾರೋ ಅಷ್ಟು ಮಾತ್ರನೇ ನಾವು ಫಾಲೋ ಮಾಡಬೇಕು, ಅದಕ್ಕೆ ಒಂದು ಹೆಜ್ಜೆ ಇದೆ, ಆ ಹೆಜ್ಜೆ ಬಿಟ್ಟು ನಾವು ಬೇರೆ ಏನೇನು ತಿಳ್ಕೋಬಾರ್ದು ಅನ್ನೋ ತರ ಅವ್ರು ಹೇಳಿದ್ರು. ನನಗೆ ಅಲ್ಲಿ ಒಂದು ಪ್ರಾಬ್ಲಮ್ ಆಯ್ತು. ಇಷ್ಟೇ ನಾ ಹೇಳಿರೋದು, ಇದನ್ನ ಬಿಟ್ಟು ಬೇರೆ ಏನು ಮಾಡಬಾರ್ದು ಅಂತಾರಲ್ಲ, ಇದು ಎಲ್ಲಿವರೆಗೂ ಕರೆಕ್ಟ್, ಎಲ್ಲಿವರೆಗೂ ತಪ್ಪು? ಶಲ್ಲಿ ನಬಿಗಳ ಶಲ್ಲಿ ಏನ್ ಹೇಳಿದಾರೋ ಅಷ್ಟು ಮಾತ್ರನೇ ನಾವು ಫಾಲೋ ಮಾಡ್ಬೇಕು, ಅದಕ್ಕಿಂತ ದೊಡ್ಡದು ಒಂದು ಪ್ರಪಂಚ ಇದೆ, ಅದಕ್ಕೆ ಮೇಲೆ ಒಂದು ಇದೆ ಅನ್ನೋದನ್ನ ಅವರು ಒಪ್ಕೊಳಕಾಗ್ಲಿ. ಒಂದು ನಾನು ಇದಕ್ಕೆಲ್ಲದಕ್ಕಿಂತ ಮೇಲೆ ಒಂದು ಧ್ಯಾನ ಮಾರ್ಗ ಅನ್ನೋದು ಒಂದು ಇದೆ ಅಂತ ನನ್ನ ಒಪಿನಿಯನ್, ನನ್ನ ಭಕ್ತಿ ಮಾರ್ಗದಲ್ಲಿ ಇದ್ದು ಹಿಂದುತ್ವದಲ್ಲಿ ಇದ್ದಾಗ ನಾನು ಅದನ್ನ ಹೇಳಿದಾಗ ಅವರು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ಇಲ್ಲ, ಅದು ನಮ್ಮಲ್ಲಿ ಇಲ್ಲ, ಆ ಧ್ಯಾನ ಮಾರ್ಗ ಎಲ್ಲ ನಮ್ಮಲ್ಲಿ ಇಲ್ಲ, ಅದು ನಾವು ಮಾಡಂಗಿಲ್ಲ, ನಮಗ್ ಬರೀ ನಮಾಜ್ ಮಾಡಕ್ ಕಳ್ಸಿದ್ದಾರೆ, ಕುರಾನ್ ಏನ್ ಹೇಳ್ತಾ ಇದೆ ಅದಷ್ಟು ಮಾತ್ರನೇ ನಾವು ಮಾಡ್ಬೇಕಂತ ಹೇಳಿದ್ದಾರೆ, ನೀವು ಅದಕ್ಕಿಂತ ಮೇಲೆ ಇಲ್ಲಿ ಪ್ರಶ್ನೆ ಮಾಡೋದಕ್ಕೆಲ್ಲ ಇಲ್ಲಿ ಜಾಗ ಇಲ್ಲ ಅಂತ ಹೇಳಿದ್ರು. ನನಗೆ ತುಂಬಾ ಈ ನಮಾಜ್ ಮಾಡೋದೆಲ್ಲ ತುಂಬಾ ನನಗೆ ಆಸೆ ಆಯ್ತು ಮಾಡ್ಲೇಬೇಕಂತ. ಅದಕ್ಕೆ ನನಗೆ ಒಂದು ಮಸೀದಿಗೆ, ನಮ್ಮ ಏರಿಯಾದಲ್ಲಿ ಇರುವಂತ ಒಂದು ಮಸೀದಿಗೆ ಹೋಗಿ ನಾನು ಮಾಡಿದಾಗ ಅವರು ಮಾಡಿ ಬಂದ ಮೇಲೆ ಇಲ್ಲ ನೀವು ಇಲ್ಲಿ ಬರಬಾರ್ದು, ಬಂದ್ರೆ ಬರ್ಬೋದು, ಬಂದ್ರೆ ನೀವು ಅದಕ್ಕೆ ತಕ್ಕಂತೆ ಮಾರ್ಗದಲ್ಲಿ ನೀವು ಬರ್ಬೇಕಾಗುತ್ತೆ, ನೀವು ಗುಲ್ಲ ಹಾಕ್ಬೇಕಾಗುತ್ತೆ, ದಾಡಿ ಬಿಡ್ಬೇಕಾಗುತ್ತೆ, ಪ್ಯಾಂಟ್ ಪೈಜಾಮ ಬಂದು ಇಲ್ಲಿವರೆಗೂ ಹಾಕ್ಬೇಕಾಗುತ್ತೆ, ಈ ತರ ಬಂದ್ರೆ ಮಾತ್ರ ನಮ್ಗೆ ಇಲ್ಲಿ ಜಾಗ ಇದೆ, ಇಲ್ಲಾಂದ್ರೆ ನೀವು ದಯವಿಟ್ಟು ಇಲ್ಲಿ ಬಂದು ನೀವು ಮಾಡೋದು, ನಮ್ಮ ಇದಕ್ಕೆ ನೀವು ಪರಿಪಾಲನೆ ಮಾಡಿದ್ರೆ ನೀವು ಬನ್ನಿ, ಇಲ್ಲಾಂದ್ರೆ ಇಲ್ಲಿ ನಾವು ಅಕ್ಸೆಪ್ಟ್ ಮಾಡಲ್ಲ ಅಂದ್ರು. ನನಗೆ ತುಂಬಾ ಬೇಜಾರಾಯ್ತು, ಬೇರೆ ಎಲ್ಲಿ ಮಾಡೋದು ಅನ್ನೋವಾಗ ನಮ್ಮ ಜ್ಞಾನ ಪ್ರಕಾಶಂ ಅನ್ನೋರು ನೀವು ಅಲ್ಲೇ ಹೋಗಿ ಮಾಡಬೇಕಾಗಿಲ್ಲ, ಮಾರ್ಗ ಅದು ಹಾಗೆ ಹೇಳ್ತಾ ಇದೆ, ಅದಕ್ಕೆ ಅವ್ರ ತಪ್ಪು ಏನು, ಅವ್ರದ್ದು ಏನು ತಪ್ಪಿಲ್ಲ, ನಿನ್ನ ಬರಬಾರ್ದು ಅನ್ನೋದು ತಪ್ಪಿಲ್ಲ, ಅವ್ರ ಮಾರ್ಗ ಅಷ್ಟು ಹೇಳ್ತದೆ, ನೀವು ಹಿಂಗ್ ಮಾಡಿದ್ರೇನೆ ಹಿಂಗಿದ್ರೇನೆ ನೀವು ಮಾಡಿ ಅಂತ ಹೇಳ್ತದೆ, ಅದಕ್ಕೆ ವಿರುದ್ಧವಾಗಿ ನೀವು ಮಾಡಕ್ ಹೋದ್ರೆ ಅವ್ರಿಗೆ ಒಪ್ಪೋದಿಲ್ಲ ಅನ್ನೋ ತರ ಹೇಳಿದ್ರು. ಆಮೇಲೆ ಸುಫಿಸಂ ಬಗ್ಗೆ ಸ್ವಲ್ಪ ಹೇಳಿದ್ರು. ಇದು ಎಲ್ಲಾನ ದಾಟಿ ಅವ್ರಿಗೆ ಬಂದ ಜಾತಿ ಭೇದ ಭಾವಕ್ಕಿಂತ ಒಂದು ಮುಂದೆ ಹೆಜ್ಜೆಯಲ್ಲಿ ಅವ್ರು ಇದ್ದಾರೆ, ಎಲ್ಲಾನು ಅವ್ರು ಇಷ್ಟಪಡ್ತಾರೆ, ಎಲ್ಲಾನು ಮಾಡ್ತಾರೆ ಅನ್ನೋ ತರ ಹೇಳಿದ್ರು. ಅದರಿಂದ ಏನು ವಿಷಯ ಏನಂತ ತಿಳ್ಕೊಳ್ಳೋಣ ಅಂತೇಳಿ ನಾನು ನಿಮ್ಮಲ್ಲಿ ಬಂದೆ. ಸುಫಿಸಂ ಅಂದ್ರೆ ಏನು ಅಂತ, ಸುಫಿಸಂ ಅಂದ್ರೆ ಏನಂತ ತಿಳ್ಕೊಳ್ಳಿಕ್ಕೆ ನಾನು ಬಂದೆ. ಇಸ್ಲಾಂ ಮಾರ್ಗ ಬಹಳ ಎತ್ತರವಾದ ಒಂದು ಮಾರ್ಗ. ಒಂದು ತಿಂಗಳಿಂದ ಸ್ವಲ್ಪ ಈ ಯೂಟ್ಯೂಬ್ ಅಲ್ಲಿ ಸ್ವಲ್ಪ ಕೆಲವೊಂದು ನಿಮ್ಮ ಮಾತುಗಳು ನಿಮ್ಮ ಇದು ಎಲ್ಲ ಹೇಳಿದಾಗ ನನಗೆ ಇನ್ನೊಂದು ಸ್ವಲ್ಪ ಬಹಳ ಮನಸ್ಸಿಗೆ ಸಂತೋಷ ಆಯ್ತು. ಇವರಲ್ಲಿ ಒಂದು ಮಾರ್ಗ ಅನ್ನೋ ತರ ನನಗೆ ಇದನ್ನ ಇಲ್ಲ, ತುಂಬಾ ಅದಕ್ಕಿಂತ ಒಂದು ಆನಂದವಾದ ಒಂದು ಮಾರ್ಗವನ್ನ ಈ ಸುಫಿಸಂ ಮಾಡ್ತಾರೆ ಅನ್ನೋದು ನನ್ನ ಒಂದು ಒಪಿನಿಯನ್ ಅಭಿಪ್ರಾಯ ಇತ್ತು. ಅದಕ್ಕಾಗಿ ತಮ್ಮನ್ನು ನೋಡಿ ಏನೋ ನನ್ನ ತಲೆಯಲ್ಲಿ ಸ್ವಲ್ಪ ಕೃಷ್ಣಮೂರ್ತಿ, ನಿಮ್ಗೆ ನಾನು ಭೇಟಿ ಮಾಡಿ ಬಹಳ ಸಂತೋಷ ಆಯ್ತು. ಸರಿ ಗುರು, ನಿಮ್ ಮನ್ಸೊಳಗೆ ದೇವರು ಪ್ರೀತಿ, ದೇವರು ಭಕ್ತಿ ಸೇರ್ಕೊಂಡಿದೆ. ಹೌದು ಗುರು, ದೇವರು ತಿಳ್ಕೊಂಡ್ಬೇಕಾದ್ರೆ ನಮ್ ಗುರುಗಳು ದೇವರ ದೇವನೇ ಹೇಳಿದಾನೆ, ಎಲ್ಲ ಪುಸ್ತಕಗಳಿಗೆ ಬಂದಿದೆ. ನಮ್ ಇಸ್ಲಾಂ ಫಸ್ಟ್ ಆಗಿ ಬಂದಿಲ್ಲ, ಅದು ಇಸ್ಲಾಂ ಯಾವಾಗ ದೇವ ಪ್ರಪಂಚ ಮಾಡ್ಲಿಕ್ಕೆ ಯೋಚನೆ ಮಾಡಿದ್ನೋ ಅದಕ್ ಮುಂಚೆನೆ ಇಸ್ಲಾಂ ಅವನು ಅಂತ. ಇಸ್ಲಾಂ ಅಂದ್ರೆ ಸಮಾಧಾನ, ತಲೆಗೆ
ಮನ್ಸ್ಗೆ ಮನ್ಸ್ಗೆ ದೊಡ್ಡ ಸಮಾಧಾನ ಸಿಗ್ಬೇಕು ಮನುಷ್ಯನ್ಗೆ. ಅದು ಸಮಾಧಾನಕ್ಕೆ ಸಲಾಂ ಅಂತ ಹೇಳ್ತಾರೆ. ಇಸ್ಲಾಂ ಅಂದ್ರೆ ಸಮಾಧಾನ, ಸರ್ವದಾನ ಅಂತ ಈ ತರ ಹೇಳಿದ್ರಲ್ಲ ನೀವು, ಅದಂದ್ರೆ ದೇವರು ಏನ್ ಮಾಡಿದ ಅಂದ್ರೆ ಅವನಿಗೆ ಅವನಿಗೆ ಆಸೆ ಆಯ್ತು, ನಾನಾಗಿ ನಾನು ನೋಡ್ಕೊಳ್ಬೇಕು, ತನ್ನಾಗಿ ನಾನು ನೋಡ್ಕೊಳ್ಬೇಕು ಅಂತ. ಅವನ್ ದೇವರು ಏನು ಇಲ್ಲಿಂದ ಬಂದ, ಅವ್ರಿಗೆ ಯಾರಿಗೆ ಮಾಡಿದ್ವಿ ಅಂತ ನಾವು ತಿಳ್ಕೊಳಕ್ ಬೇಕಾಗಿಲ್ಲ. ಅದಕ್ಕೆ ಅದು ಅದಕ್ಕೆ ಮುಂದೆ ಹೋಗ್ಲಿಕ್ಕೆ ನಾವು ಇನ್ನೂ ಪ್ರಯತ್ನ ಪಡಬಾರ್ದು, ಇನ್ನು ಟೈಮ್ ಇದೆ ಅದಕ್ಕೆ. ಎಲ್ಲದಕ್ಕೂ ಮನುಷ್ಯಂಗೆ ಒಂದೊಂದು ಟೈಮ್ ಇರುತ್ತೆ. ದೇವರು ನಮ್ಮೊಳಗೇನೆ ಇಲ್ಲ, ಎಲ್ಲ ಕ್ರಿಶ್ಚಿಯನ್ಸ್ಗು ಜೂಸ್ಗು ಒಂದೇ ಪುಸ್ತಕ, ಅವ್ರ ಪುಸ್ತಕನೇ ಇಲ್ಲಿ ನಮ್ ಇಸ್ಲಾಂಗು ಬಂದಿರೋದು. ನಮ್ ಇಸ್ಲಾಂ ಒಳಗೆ ಬರಬೇಕಾದ್ರೆ 180,000 ಗುರುಗಳು ಬಂದವರೆಗೂ ಅವ್ರಿಗೆ ನಬಿ ಅಂತ ಹೇಳ್ತೀವಿ, ಪೈಗಂಬರ್ ಅಂತ ಹೇಳ್ತೀವಿ. ಅವ್ರ ದೇವರು ಅವ್ರ ಭಕ್ತಿ ಅವರು ಹುಟ್ಟಿದಾಗನಿಂದಾನೆ ದೇವರು ಅವ್ರಿಗೆ ನಬಿ ಅಂತ ಕೇಳ್ಕೊಳ್ತಾನೆ ಅವನಿಗೆ. ನೀವೇ ನಮ್ಮ ಹಾಗೆ ಭಕ್ತಿ, ನನ್ನ ಭಕ್ತಿ ನಿಮ್ಗಿಂದ ಬೇರೆ ಏನು ನೀವು ನೋಡಬಾರ್ದು, ಏನು ತಿಳ್ಕೊಂಬಾರ್ದು, ಬರೀ ನೀವು ನನ್ನ ಭಕ್ತಿ ಒಳಗಿರ್ಬೇಕು. ಅದು ಈ ದೇವರು ಯಾಕೆ ಬಂದ ಅಂದ್ರೆ ಅವನು ಯೋಚನೆ ಮಾಡ್ದ, ನಾನು ಪ್ರಪಂಚ ಒಂದು ತರಬೇಕು, ಒಂದು ಪ್ರಪಂಚ ಅಂತ ಮಾಡಬೇಕು. ಆ ಪ್ರಪಂಚ ನಾನಾಗೆ ನಾನು ಮಿರರ್ ಅಂದ್ರೆ ಮಿರರ್ಗೆ ಕನ್ನಡ ಕನ್ನಡವನ್ನು ನಾನೇ ನೋಡ್ಕೊಳ್ಬೇಕು ಅಂದ್ರೆ ಕನ್ನಡಿ ಒಳಗೆ. ಅವನೇನ್ ಮಾಡ್ತಾನೆ ಅಂದ್ರೆ ನಮ್ ಪುಸ್ತಕಗಳು ಹಿಂದೆ ಪುಸ್ತಕಗಳಿಗೆಲ್ಲ ಅದೇ ಪುಸ್ತಕಗಳು, ನೀವು ವೇದಾಸ್ಗು ಹೋದ್ರು ಋಗ್ವೇದಾಗ ಹೋದ್ರು ಹಿಂದೆ ಯಾವ ಪುಸ್ತಕಗಳು ದೇವರ ಪುಸ್ತಕಗಳು ಎತ್ತರೆ ಯಾವ ದೇಶದೊಳಗೆ ಹೋದ್ರು ಆ ಮಾತು ಒಂದೇ ಇದೆ. ಏನಂದ್ರೆ ಬ್ಯೂಟಿ ಮತ್ತೆ ಪ್ರೀತಿ, ಪ್ರೇಮ ಪ್ರೀತಿ ಫಸ್ಟ್ ಅವನು ಮಾಡ್ದ. ಬ್ಯೂಟಿಗೆ ಏನ್ ಹೇಳ್ತೀರಾ? ಪ್ರೇಮ ಅಂದ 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 ಅಂದವಾಗಿ ಪ್ರೇಮ ಪ್ರೀತಿಸೋದು, ಪ್ರೀತಿ ಪ್ರೇಮ ಅದೆಲ್ಲ ಫಸ್ಟ್ ಹಿ ಕ್ರಿಯೇಟೆಡ್ ಬ್ಯೂಟಿ ಅಂಡ್ ಲವ್. ಸರಿ, ಅದು ನಾನು ಇದು ಯಾರ ಒಳಗಡೆ ಇಡ್ಬೇಕು ನಾನು? ಅವನು ಹೇಳಿದ್ರೆ ಈ ಪ್ರಪಂಚದೊಳಗೆ ಏನೇನು ಭೂಮಿ ಇದೆಲ್ಲ ಇತ್ತಿಲ್ಲ, ಅವ್ರಿಗೆ ದೇವರಿಗೆ ಅವ್ರ ಮಾತೊಳಗೆ ಅವ್ರು ಹೇಳ್ಕೊಂಡ್ರು ನಮ್ಮ ಹತ್ರ ಶಕ್ತಿ ಇಲ್ಲ ನಿನ್ಗೆ ತಳ್ಸ್ಕೊಳಕ್ಕೆ. ಸರಿ, ಅದಕ್ಕೋಸ್ಕರ ಅವನು ಕೈಯಿಂದಾನೆ ಭೂಮಿ ತಗೊಂಡು ಅವನು ಮನುಷ್ಯಂದು ಇದ್ ಮಾಡ್ದ, ಅವನು ಮಣ್ಣಲ್ಲಿ ಐಡಲ್ ವಿಗ್ರಹ ಮಾಡ್ದ. ಸರಿ, ಅದ್ರೊಳಗೆ ಅವನ್ ಬ್ರೆತ್ ಹಾಕ್ದ, ಅವನ್ ಬ್ರೆತ್ ಅದ್ರೊಳಗೆ ಹೋಗ್ಲಿಕ್ಕೆ ಶಕ್ತಿ ಇರ್ಲಿಲ್ಲ, ಅದಕ್ಕೋಸ್ಕರ ಒಂದು ಬೆಳಕೆ ಮಾಡ್ದ. ಸರಿ, ಆ ಬೆಳಕೆಗೆ ನಾವು ಮುಸಲ್ಮಾನರು ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬೆಳಕೆ ಅಂತ ಹೇಳ್ತೀವಿ. ಸರಿ, ಲೈಟ್ ಆಫ್ ಯೂನಿವರ್ಸ್. ಬೆಳಕೆ ಒಳಗಡೆ ಹೋಗ್ ತಕ್ಷಣನೇ ನಮ್ ಶರೀರ ಒಳಗೆ ದೇವರ ಬೆಳಕೆ ಬಂದ್ಬಿಡ್ತು. ದೇವರದು ರೂಪ ಇದು ಬ್ರೆತ್ ಉಸಿರು ಬಂತು, ನಾವು ಜೀವನ ಜೀವ ಬಂತು ನಮ್ಗೆ. ಅದೇ ಜೀವನದಿಂದ ಹೆಂಗಸರು ಈವ್ ಬಂದ್ರು, ಅವ್ರಿಗೆ ಇದು ದೇವರದು ಹೆವೆನ್ ಗೆನೆ ಹೇಳ್ತೀರಾ, ಸ್ವರ್ಗ ಕೊಟ್ರು ಅವ್ರಿಗೆ, ಸ್ವರ್ಗದೊಳಗೆ ನೀವು ಇರಿ. ಆದ್ರೆ ಅದು ಪ್ರಪಂಚ ಈ ನಾವೆಲ್ಲ ಬಿಫೋರ್ ಹಿ ಕ್ರಿಯೇಟೆಡ್ ಮ್ಯಾನ್ ಮನುಷ್ಯನ ಉತ್ಪತ್ತಿ ಮಾಡೋದು ಹಿ ಹ್ಯಾಡ್ ಕ್ರಿಯೇಟೆಡ್ ಟೂ ಮೋರ್ ಕ್ರೀಚರ್ಸ್, ಬೇರೆ ಎರಡು ಜೀವಗಳು ಇತ್ತು. ಒಂದು ಲೈಟ್ ಇಂದ ಕ್ರಿಯೇಟ್ ಮಾಡಿದ್ದ, ಅದಕ್ಕೆ ಏಂಜಲ್ಸ್ ಅಂತ ಹೇಳ್ತೀವಿ. ಏಂಜಲ್ಸ್ ಏನು ಹೇಳ್ತಾರೆ, ಏಂಜಲ್ಸ್ ಒಳಗೆ ಒಂದು ದೇವ ಒನ್ ವಾಸ್ ಥ್ರೂ ಫೈರ್ ಶಕ್ತಿ, ಈ ಅಗ್ನಿಯಿಂದ ಮಾಡಿದ್ದ, ಅಗ್ನಿಯಿಂದ ಮಾಡಿದ್ದು ಅವರು. ಅವ್ರ ಶಕ್ತಿ ಬೇಕಾದಷ್ಟು ದೇವರದು ಕೋಟ್ಯಾಂತರ ವರ್ಷ ಅವರು ಪ್ರಾರ್ಥನೆ ಮಾಡಿದ್ರು. ಸರಿ, ಅವರೇ ಲೀಡರ್ ಇದ್ರು. ಅವ್ರು ಹೇಳಿದ್ರು ನಾ ಇದು ನೀವು ಮಣ್ಣಿಂದ ಮಾಡಿರೋದು ಇದೊಂದೆ, ನಾನು ಅವ್ರ ಮುಂದೆ ನನ್ನ ಕಮ್ಯಾಂಡ್ ನಾನು ತಗೊಳಕ್ ಆಗಲ್ಲ, ಅವ್ರಿಗೆ ನಾನು ಸಜ್ಜಾ ಮಾಡಲ್ಲ. ಸಜ್ಜೆಗೆ ಏನ್ ಹೇಳ್ತೀರಾ ನೀವು? ಸರೆಂಡರ್ ಆಗಲ್ಲ ನಾನು ಅಂದ್ರೆ ದೇವ್ರು ಹೇಳ್ತಾನೆ ಹೋಗು ನನ್ನಿಂದ. ಆದ್ರೆ ಅವನು ದೇವ ಹೇಳ್ತಾನೆ ನನ್ಗೆ ಪರ್ಮಿಷನ್ ಕೊಡಿ, ನಾನು ಇವ್ರಿಗೆ ತೊಂದರೆ ಕೊಡ್ಬೇಕು, ಇವ್ರು ತಿರ್ಗಾ ದೇವ್ರ ಹತ್ರ ನಿನ್ನ ಹತ್ರ ಬರಬಾರ್ದು ಅಂತ ಶಕ್ತಿ ಕೊಡ್ಬೇಕು ನನಗೆ. ನೀನ್ ಹೋಗು, ನೀನ್ ಎಲ್ಲ ಶಕ್ತಿ ನೀನ್ ಕೊಟ್ಟಿದೀನಿ. ಆದ್ರೆ ಅವ್ನು ಹೇಳ್ತಾನೆ ಮೋಸ್ಟ್ ಹಂಬಲ್ ಬೀಯಿಂಗ್, ಹಂಬಲ್ಗೆ ಏನ್ ಹೇಳ್ತೀರಾ? ಸಮಾಧಾನ. ಎ ಪರ್ಸನ್ ಹೂ ಇಸ್ ಮೋಸ್ಟ್ ಹಂಬಲ್, ದೇವ್ರ ಭಕ್ತಿ ಇಟ್ಕೊಂಡಿರೋ, ದೇವ್ರ ಫುಲ್ ಪ್ರೀತಿ ಫುಲ್ ಭಕ್ತಿ, ಮತ್ತೆ ದೇವರೇ ದೇವ್ರು ಅಂತ ಹೇಳ್ತಾರೆ. ಏನು ಒಂದ್ ದೊಡ್ಡವನಿಲ್ಲ, ಎಲ್ಲ ದೇವ್ರೆ ನೀನೆ, ನಾನ್ ದೊಡ್ಡವನಿ, ನನ್ ಅಹಂಕಾರ ಇಲ್ದವನು, ಯಾರೊಳಗೆ ಒಂದು ಅಹಂಕಾರ ಒಳಗೆ ಇಲ್ದವ್ರು ಅವನು, ಅವನು ಅವನ್ಗೆ ಹಂಬಲ್ ಪರ್ಸನ್ ಅಂತ ಹೇಳ್ತಾರೆ. ಈಗೋ ಇರಬಾರ್ದು, ಅಹಂಕಾರ ಇರಬಾರ್ದು, ಜಂಬ ಇರಬಾರ್ದು, ಹೊಟ್ಟೆ ಕಿಚ್ಚು ಇರಬಾರ್ದು,
ಮತ್ತೆ ಕೋಪ ಇರಬಾರ್ದು, ಆಸೆಗಳು ಇರಬಾರ್ದು, ಇದೆಲ್ಲ ಯಾರು ಕ್ಲೀನ್ ಮನ್ಸ್ ಇಟ್ಕೊಂಡಿರ್ತಾನೋ ಅವನ ಹತ್ರ ನಾನು ಹೋಗಿ ತೊಂದರೆ ಕೊಡಲ್ಲ ಅಂತ ಅವನ್ಗೆ ದೆವ್ವ ಅಂತ ನಾವು ಕೂಗ್ತೀವಿ. ನೀವು ದೆವ್ವ ಅಂತೀವಿ, ನಾವು ದೆವ್ವ ಅಂತೀವಿ. ಆದ್ರೆ ದೆವ್ವ ನಮ್ ಒಳಗೆ ಮನ್ಸೊಳಗನೇ ಇದೆ, ದೇವರನ್ ಮನ್ಸೊಳಗನೆ ಇದೆ. ಈ ಯೂನಿವರ್ಸಲ್ ಲೈಟ್ ಅಂತ ನಾವು ಹೇಳ್ತೀವಲ್ಲ, ಬ್ರಹ್ಮಾಂಡ ಲೈಟ್ ಆಫ್ ಮೊಹಮ್ಮದ್, ಅವರು ನಮ್ ಮನ್ಸೊಳಗೆ ಇದ್ದಾರೆ. ಈಗ ಈ ನಮ್ ಲೈಫ್ ದೇವ್ರು ಹೇಳ್ತಾ, ಇವ್ರು ಹೇಳ್ತಾನೆ ನೋಡಿ, ಒಂದು ನಾನು ಒಂದು ಎಕ್ಸಾಮ್ ಕೊಡ್ತೀನಿ ನಿಮ್ಗೆ, ಒಂದ್ ಟ್ರೈನಿಂಗು. ಏನಂದ್ರೆ ಇವ್ ಎಲ್ಲ ತಗೊಳ್ಳಿ ನೀವು ಸ್ವರ್ಗ ಅಂತ ಹೇಳ್ತೀರ, ಹೆವೆನ್ ಒಳಗೆ ಏನ್ ಬೇಕಾದ್ರು ಹಾಗೆ. ಆದ್ರೆ ಈ ಒಂದು ಗಿಡ ಇದೆ, ಆ ಗಿಡದ ಫಲಹಾರ ತಿನ್ಬಾರ್ದು. ಅದೇನಾದ್ರೆ ಇವನು ದೆವ್ವ ಹೋಗ್ಬಿಟ್ಟು ಇವ್ರು ಫಸ್ಟ್ ಹೇಳ್ತಾನೆ, ಆದಮ್ ಅಂತ ಅವ್ರಿಗೆ ಹೆಸರು ಕೊಟ್ಟಿದ್ದಾರೆ, ನೀವು ತಗೊಳ್ಬೇಕು, ನೀವು ಶಿವ ಅಂತೀರೋ ವಿಷ್ಣು ಅಂತಾರೋ ಏನೋ ಒಂದು ದೇವನ ಹೆಸರು ಕೊಟ್ಟಿದ್ದಾರೆ ಅವ್ರಿಗೆ. ಅವನು ಈಶ್ವರ ಅಂತಿರೋ, ಅವನಿಗೆ ಬ್ರಹ್ಮ ಅಂತಿರೋ, ಅವನ ಹತ್ರ ಹೋಗ್ಬಿಟ್ಟು ಪುರುಷೋತ್ತಮ್ ಅಂತ ಹೇಳ್ತೀರಾ, ಅವ್ರ ಹತ್ರ ಹೋಗ್ಬಿಟ್ಟು ದೇವ ಏ ನೀನ್ ತಿನ್ಬಿಡು, ಯಾಕ ಗೊತ್ತಾ ದೇವ್ರು ಹೇಳಿರೋ ತಿನ್ಬಾರ್ದು ಅಂದ್ರೆ, ನೀನ್ ತಿಂದ್ರೆ ನಿನ್ಗೆ ಜೀವನ, ಜೀವನನೇ ಜೀವನ, ನಿನ್ಗೆಲ್ಲ ವಿದ್ಯ, ನಿನ್ಗೆ ಏನು ನೋವೇ ಸಿಕ್ಕಲ್ಲ, ನಿನ್ಗೆ ನಿನ್ ಸಹಾಯಕ್ಕೂ ಇಲ್ಲ ಅಂದ್ರೆ, ನಾನು ದೇವ್ರು ಹೇಳಿದಾರೆ, ನನ್ ದೇವ್ರ ಮಾತು ತೆಗಿಯಂಗಿಲ್ಲ, ನಾನು ಮಾಡಲ್ಲ, ನಾನು ಪ್ರಾರ್ಥನೆ ಒಳಗಿದ್ದೀನಿ, ನಾನು ಪ್ರಾರ್ಥನೆ ಕೂತಿದ್ದೀನಿ, ನನ್ಗೆ ತೊಂದರೆ ಕೊಡಬೇಡ ನೀನು. ಆದ್ರೆ ಈ ಅವ್ರ ಹೆಂಗಸರ ಹತ್ರ ಹೋಗ್ಬಿಟ್ಟು ಅವ್ರ ಕಿವಿಯೊಳಗೆ ಹಾಕ್ತಾಳೆ, ಏ ನಿನ್ ಗೊತ್ತಿಲ್ಲ ತಿನ್ಬಿಡು ಅವ್ನು ಹೇಳು, ತಿನ್ಲಿಕ್ಕೆ ಬಹಳ ವಿದ್ಯಾ ಬರುತ್ತೆ ನಿನ್ಗೆ, ಬಹಳ ಜೀವ ಬರುತ್ತೆ, ನೀನ್ ಸಹಾಯಕ್ಕೆಲ್ಲ ಆಗೆ ಅಂತ. ಈ ದೇವ್ರ ಮಾತು ತೆಗಿಯಕ್ಕೆ ಅವಳು ಬಂದು ಇವಳಿಗೆ ಹೇಳ್ತಾಳೆ, ಪುರುಷೋತ್ತಮ ಅಂತ ಕೊಟ್ಟಿದೀವಿ, ಗಂಡಿಗೆ ಹೇಳ್ತಾನೆ ತಿನ್ಬಿಡಲ್ಲ, ತಿನ್ಬಿಡ ತಿಂದ ತಕ್ಷಣ ಅವ್ರ ಆಸೆಗಳು ಎಲ್ಲ ಆಚೆ ಬಂದ್ಬಿಡುತ್ತೆ, ಸೆಕ್ಸ್ ಎಲ್ಲ ಮೇರೆ ಬಂದ್ಬಿಡುತ್ತೆ. ಆ ಸೆಕ್ಸ್ ಬಂದ ತಕ್ಷಣನೇ ಅವರು ಸೆಕ್ಸ್ ಮಾಡಿದ ತಕ್ಷಣನೇ ಅವಾಗ ಅವ್ರಿಗೆ ದೇವ್ರೇ ನಿನ್ ಮಾತು ನಾನು ಮಾಡಿದ್ದು ತಪ್ಪಾಯ್ತು ಅಂತ ಅವ್ರಿಗೆ ನಾಶ್ಯ ಬಂದ್ಬಿಡುತ್ತೆ. ದೇವ್ರು ಹೇಳ್ತಾನೆ, ಈ ನೀವು ಸ್ವರ್ಗಗಳಿಗೆ ಇರಕ್ಕೆ ನೀವು ಲಾಯಕ್ಕಿಲ್ಲ, ನಿಮ್ಗೆ ನಾನು ಪ್ರಪಂಚದ ಭೂಮಿಗೆ ಹಾಕ್ತೀನಿ. ಈ ಭೂಮಿ ನಿಮ್ದು ಎಕ್ಸಾಂಪಲ್, ಇದು ಟೆಸ್ಟ್. ನೀವು ಒಳ್ಳೆ ಕೆಲಸಗಳು ಮಾಡಿ, ಒಳ್ಳೆ ಪ್ರೀತಿ ಮಾಡಿ, ನೀವು ನನಗೇನೆ ನೀವು ಪ್ರಾರ್ಥನಾ ಮಾಡಿ, ನನ್ಗೆನೆ ನೀವು ನೋಡ್ಕೊಂಡು, ಈ ದೇವನ್ ಮಾತು ಕೇಳದಾನೆ, ಕೆಟ್ಟ ಕೆಲಸ ಮಾಡ್ದಾನೆ, ಇದು ಐದು ಹತ್ತು ಕೆಟ್ಟ ಕೆಲಸಗಳು ಇದಾರೆ, ಕೊಲೆ ಮಾಡೋದು, ಸುಳ್ಳು ಹೇಳೋದು, ಯಾರಾದ್ರೂ ಧೋಕಾ ಕೊಡೋದು, ಈ ಆಸೆಗಳು ಮಾಡೋದು, ಕೆಲಸ ಮಾಡ್ದಾನೆ ಮಲ್ಗ್ಬಿಡೋದು, ಇದೆಲ್ಲ ಒಂದು ಮನ್ಸೊಳಗೆ ಎಲ್ಲ ಸೇರ್ಕೊಂಡಿದೆ. ಇದೆಲ್ಲ ಅದೆಲ್ಲ ಸೇರ್ಕೊಂಡಿರೋದ್ರಿಂದ ನೀವು ಅದಕ್ಕೆಲ್ಲ ತೆಗೆದು ಬರೀ ಪ್ರೀತಿ, ಬರೀ ಬ್ಯೂಟಿ ದೇವರದು, ದೇವರನ್ನೇ ಕಲಾ ನೋಡ್ಕೊಂಡು, ದೇವರ ಲೈಟ್ ಎಲ್ಲ ನೀವು ಒಂದು ತಿಳ್ಕೊಂಡ್ರೆ, ನಾನು ನನ್ನ ಭಕ್ತಿ ಕೊಡ್ತೀನಿ ನಿಮ್ಗೆ, ನಾನು ನನ್ನ ರೂಪ ತೋರಿಸ್ತೀನಿ ನಿಮ್ಗೆ ಅಂತ. ಅವನು ರೂಪ ಅಂತ ಏನಿಲ್ಲ ದೇವರಿಗೆ, ಅವನೇನ್ ಹೇಳ್ದ ಅಂದ್ರೆ ನಾನೇ ಇರೋದು ಪ್ರಪಂಚದೊಳಗೆ, ನನ್ಗೆ ರೂಪದೊಳಗೆ ನಾನ್ ಸಾಯ್ತೀನಿ, ನಾನ್ ಮಲಗ್ತೀನಿ, ನಾನ್ ಊಟ ಮಾಡ್ತೀನಿ, ನಾನ್ ಮಗ ಕೊಡ್ತೀನಿ, ನನ್ ಮಗು ನಾನು ಮದ್ವೆ ಮಾಡ್ತೀನಿ ಮಗಿಂದ, ಇದೆಲ್ಲ ನಿಮ್ಗೆ ಅವ್ರು ಎಲ್ಲ ಹೇಳಿರೋದೆಲ್ಲ ತಪ್ಪು. ಯಾರು ನಿಮ್ ಗುರುಗಳು ಯಾರ ಎಲ್ಲ ಶೈತಾನ್ ಹೇಳಿರೋದಿದ್ದು, ಇದು ದೆವ್ವ ಬಂದು ನಿಮ್ಗೆಲ್ಲ ತಿಳಿಸಿರೋದು, ನಾನು ಒಬ್ಬನೇ, ನನ್ಗೆ ಯಾರು ಪಾರ್ಟ್ನರ್ ಇಲ್ಲ, ನಿಮ್ಗೆ ನಾನು ಬಿಸ್ನೆಸ್ ಮಾಡ್ತೀರಾ, ನೀವು ನೀವೇ ಒಬ್ಬರೇ, ನಿಮ್ ಪ್ರೊಪ್ರೈಟರ್, ನಿಮ್ಮ ಯಾರು ಬಂದು ನಾನು ಪೊಲೀಸ್ಗೆ ಹೋಗ್ಬಿಟ್ಟು ನೋಡಿ ಸರ್ ಕೃಷ್ಣಮೂರ್ತಿ ನನ್ನ ಪಾರ್ಟ್ನರು, ನನ್ಗೆ ದುಡ್ಡು ಕೊಡ್ತಾ ಇಲ್ಲ ಅವನು, ನಾನು ಬಟ್ಟೆ ಮಾರಿದ್ವಿ ಅಂದ್ರೆ ನೀವ್ ಹೇಳ್ತೀರಾ ಏನಪ್ಪ ನನ್ನ ಪಾರ್ಟ್ನರ್ ನಾನು ಒಬ್ಬರೇ ಬಿಸ್ನೆಸ್ ಮಾಡ್ತೀರಾ, ಸುಳ್ಳು ಹೇಳ್ತೀಯ ನೀನು ಅಂತ. ಈ ತರ ಸುಳ್ಳುಗಳು ದೇವ್ರ ಮೇಲೆ ಹಾಕಂಗಿಲ್ಲ, ದೇವ್ರಿಗೊಂದು ಸುಳ್ಳು ಹೇಳ್ಬಾರ್ದು, ದೇವ್ರು ಈ ತರ ಅದಾನೆ ಹತ್ರ. ಆ ಇನ್ನು ಮುಂದೆ ಏನಂದ್ರೆ, ದೇವ್ರ ಬಗ್ಗೆ ನಾವು ಏನು ಕೆಟ್ಟ ಅಭಿಪ್ರಾಯ ಇಡಬಾರ್ದು. ನಾವು ದೇವ್ರು ನಮ್ಗೆ ಮಾಡಿದ್ ಯಾಕೆ, ನಮ್ಮ ಮಗನ್ ಸಾಯಿಸ್ಬಿಟ್ಟ, ನನ್ನ ಕೈ ಕೊಟ್ಟಿದ್ದು ಕೈ ತಗೊಂಡ್ಬಿಟ್ಟ, ಕಾದು ಏನ್ ಮಾಡಿದ್ರು ಜೀವ ಹೋಗುವರೆಗೂ ದೇವ್ರೇ ದೇವ್ರು ಅಲ್ಲ, ನಾವು ದೇವ್ ಅಂತೀವಿ, ನೀವು ದೆವ್ವ ದೇವ ದೇವ ಅಂತೀರಾ, ಪುರುಷೋತ್ತಮ ಅಂತೀವ, ಏನ್ ಹೇಳ್ತಿರೋ, ನಾವು ಅಲ್ಲ ಅಂತ ಹೇಳ್ತೀವಿ, ಅಲ್ಲ ಅಂತ ಹೆಸರು ಕೊಟ್ಟಿದ್ದಾರೆ. ಅವನೇ ಎಲ್ಲ, ನಾನು ನೀನು ಒಂದನೇ, ನಾನು ನೀನವನೇ, ನೀನನು ನಾನವನೇ. ಅದು ತಿಳ್ಕೊಬೇಕಾದ್ರೆ ನಾವೇನಂತ ನಾವೇ ತಿಳ್ಕೊಳ್ಬೇಕು. ನೀ ಯಾವಾಗ ನೀವೇ ಏನು, ನಿಮ್ ಶರೀರ ಏನು, ನಿಮ್ ಶಕ್ತಿ ಏನು, ನಿಮ್ ವೀಕ್ನೆಸ್ಸಸ್ ಏನು, ನೀವು ಇಲ್ಲಿಂದ ಬಂದಿದ್ದೀರಾ, ನೀವು ಇಲ್ಲಿಗೆ ಹೋಗ್ತಿದ್ದೀರಾ, ನಮ್ಮ ಜೀವನಕ್ಕೆ ಬಂದಿದ್ ಕಾರಣ ಏನು, ನಾವ್ ಏನ್ ಮಾಡಬೇಕು ಬಂದಿದ್ದಿರೋದು ನಾವು, ಅದ್ ತಿಳ್ಕೊಂಡ್ರೆ ದೇವ್ರಿಗೆ ತಿಳ್ಕೊಂಡಾಗೆ, ದೇವ್ರಿಗೆ ತಿಳ್ಕೊಂಡ್ರೆ ಬಹಳ ಕಷ್ಟ. ಅವನು ಅಷ್ಟು ದೊಡ್ಡ ಪ್ರಪಂಚ ಮಾಡಿರೋನು, ಈ ಪ್ರಪಂಚದೊಳಗೆ ಬೇಕಾದಷ್ಟು ಪ್ಲಾನೆಟ್ಸ್ ಇದೆ, ಇದಿದೆ, ಈ ಸ್ಟಾರ್ಸ್ ಇದೆ, ಬೇಕಾದ ಜೀವ ಚಿಕ್ಕ ಚಿಕ್ಕ ಜೀವಗಳೂ ಇದೆ, ಜೀವ ಬ್ಯಾಕ್ಟೀರಿಯಾ ಇದೆ, ವೈರಸ್ ಇದೆ. ಅವ್ರ ಲೈಫ್ ತಿಳ್ಕೊಳ್ಬೇಕಾದ್ರೆ, ಅದೇನ್ ಲೈಫ್ ಜೀವ ಏನು ಅಂತ ತಿಳ್ಕೊಳ್ಬೇಕಾದ್ರೆ ನಮ್ಮಾಗೆ ನಾವು ತಿಳ್ಕೊಳ್ಬೇಕು. ನಮ್ಮಾಗ ಏನಂದ್ರೆ ಹೇಳಿದ್ರೆ, ತಿಳ್ಕೊಳ್ಳಕ್ಕೆ ಮೂರು ದಾರಿ ತೋರಿಸಿದ್ದಾನೆ ದೇವ್ರು.
ಫಸ್ಟ್ ಏನಂದ್ರೆ ನಮ್ ಜೀವ ಬಂದಿರೋದು, ನಾವು ಸೈನ್ಸ್ ಅವರು ಹೇಳ್ತಾರೆ ಕೋತಿಯಿಂದ ನಾವು ಮನುಷ್ಯ ಬಂದಿರೋದ್ರೆ, ಆ ಕೋತಿಗಳದ್ದು ಎಲ್ಲ ಜೀವಗಳದ್ದು ಅದು ಅವ್ರದ್ದು ಏನೇನು ಕ್ಯಾರೆಕ್ಟರ್ ಇದೆಯೋ, ಅವ್ರವ್ರದ್ದು ಏನೇನು ಎಲ್ಲ ಅವ್ರದ್ದು ಮ್ಯಾನರ್ಸ್ ಇದೆಯೋ ಅದೆಲ್ಲ ನಮ್ಮೊಳಗೆ ಬರಲೇಬೇಕು. ನಾವು ಕೋತಿ ಆರಾಗ ಆಡ್ತೀವಿ, ಈ ಎಲ್ಲ ಬೇರೆ ಶಕ್ತಿಗಳು ಏನೇನಿದೆ ಎಲ್ಲ ಆಗ ನಾವು ಆಡ್ತೀವಿ, ನಾವು ಬೇರೆ ಶಕ್ತಿಗಳೆಲ್ಲ ಸೇರ್ಕೊಂಡಿದ್ದೀವಿ. ಅದಕ್ಕೆ ನಫ್ಸೆ ಅಮ್ಮಾರ ಅಂತ ದೇವರು ಹೇಳ್ತಾನೆ. ಅದು ಫಸ್ಟ್ ನೀವು ಕಂಟ್ರೋಲ್ ಮಾಡಬೇಕು. ಫಸ್ಟ್ ನಿಮ್ ಮನ್ಸು, ನಿಮ್ ಶರೀರ ಎಲ್ಲೊಳಗೆ ಇದುಗಳು ಎಲ್ಲ ಸೇರ್ಕೊಂಡು ಅದಕ್ ಮೇಲೆ ಕಂಟ್ರೋಲ್ಸ್ ಆಗ್ಬೇಕು. ಎಲ್ಲ ಕಂಟ್ರೋಲ್ ಆದ್ರೆ ಎಲೆಕ್ಟ್ರಿಸಿಟಿ ಮನೆಗೆ ಅಷ್ಟೇ ಬರ್ಬೇಕು ನಾವು. ಅದಕ್ಕೆ ಜಾಸ್ತಿ ಪವರ್ ಬಂದ್ಬಿಟ್ರೆ ಮನೆ ಸುತ್ತೋಗ್ಬಿಡ್ತೀವಿ. ಆ ತರ ಜೀವದ್ದು ಪವರ್ ಜಾಸ್ತಿ ಬಂದ್ಬಿಟ್ರೆ ನಮ್ಗೆ ಸತ್ತೋಗ್ಬಿಡ್ತೀವಿ, ನಾವು ನಾವು ಬರ್ನ್ ಆಗ್ಬಿಡ್ತೀವಿ. ಬರ್ನ್ಗೆ ಏನ್ ಹೇಳ್ತೀರಾ? ಸೊ ಸೆಕೆಂಡ್ ಏನಂದ್ರೆ, ಈ ದೇವರು ಲೈಟ್ ಇಂದ ಈ ಕ್ರಿಯೇಟ್ ಮಾಡಿರೋದು ಕ್ರೀಚರ್ಸ್ ಯಾವಾಗ್ಲೂ ಭಕ್ತಿ ಒಳಗಿರ್ತಾರೆ ದೇವ್ರ ಭಕ್ತಿ, ಬೇರೆ ಏನು ಇಲ್ಲ ಅವ್ರಿಗೆ. ದೇವ್ರ ಹೆಸರು ತಗೊಳ್ಳೋದು, ದೇವ್ರಿಗೆ ಪ್ರಾರ್ಥನೆ ಮಾಡೋದು, ದೇವ್ರ ಬಗ್ಗೆ ಅವ್ರ ಹಾಳುಗಳು ಆಡೋದು, ಅದೇ ಆ ಸ್ಟೇಜ್ ಬರ್ತೀವಿ ನಾವು. ಆ ಸ್ಟೇಜ್ ಒಳಗೆ ನಮ್ಗೆ ಎಲ್ಲ ದೇವ್ರೇ ಕಾಣ್ತಾನೆ ಎಲ್ಲ ಕಡೆ. ಆಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ, ಅದು ಮೂರನೇ ಸ್ಟೇಜ್ ಏನಂದ್ರೆ, ನಿಮ್ ಮೂರನೇ ಸ್ಟೇಜ್ ಒಳಗೆ ಆ ಪ್ರೀತಿ ನಮ್ದು ಇಷ್ಟು ಜಾಸ್ತಿ ಆಗ್ಬಿಡುತ್ತೆ ಅಂದ್ರೆ, ನಿಮ್ ಹೆಂಗರಸು ನಿಮ್ ಮಕ್ಕಳಿಂದ ಪ್ರೀತಿ ಇಷ್ಟಿದೆಯೋ ಆ ಪ್ರೀತಿ ನಿಮ್ ಮೇಲೆ ಜಾಸ್ತಿ ಆಗ್ತಾ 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 ನೀವು ತಾಯಿ ಏನಂದ್ರೆ ಮಗುಗ್ ಬಿಟ್ಟು ಬಿಡೋರು ಹೋಗಲ್ಲ. ಮಗು ನನ್ ಮಗು ಅಂತ ಎದೆಗ್ ಹಾಕೊಂಡ್ಬಿಡ್ತಾಳ. ಆ ಎದೆಗ್ ಹಾಕೊಂಡು ಏನಾದ್ರೂ ಮಗುಗ್ ಬಿಡಲ್ಲ. ಏನ್ ತಂದ್ ಯಾರು ದೊಡ್ಡವನು ಆಗ್ತಾ ಇರ್ತಾನೆ ಅಷ್ಟೇ ಪ್ರೀತಿ ಜಾಸ್ತಿ ಆಗ್ತಿರೋದು. ಊಟ ನೋಡೋದು, ಒಂದ್ ತಿಂಡಿ ಹಾಕೋದು, ಒಂದ್ ಬಟ್ಟೆ ಹಾಕೋದು, ಅವ್ನ ಶರೀರ ಡಾಕ್ಟರ್ ಕರ್ಕೊಂಡು ಹೋಗೋದು. ಅವ್ರು ಅವ್ಳಿಗೆ ಅದಕ್ಕೆ ಮಗುಗ್ ಬಿಟ್ಟು ಏನಿಲ್ಲ. ಅವಳಿಗೆ ಕೆಲಸ ಮಾಡ್ತಿದ್ರು ಮಗು, ಕೆಲಸ ಮಾಡಿದ್ರು ನಮ್ಮ ಯಜಮಾನ್ರು ಬರ್ತಾರೆ, ಊಟ ತಯಾರಿ ಮಾಡ್ಬೇಕು, ಅವ್ರ ಬಟ್ಟೆ ತಯಾರಿ ಮಾಡ್ಬೇಕು, ಅವ್ರ ಮನೆ ಕ್ಲೀನಿಂಗ್ ಇಡಬೇಕು. ಅವ್ರದ್ದು ನಾನೇನಿಲ್ಲ ನಾನು ಅಂತ ಒಂದು ಮಾತಿದ್ದೇನೆ ಒಳಗಡೆ, ಅದು ಕಂಪ್ಲೀಟ್ ಕೊಲೆ ಆಗ್ಬಿಡುತ್ತೆ. ನಾನು ಅಂತ ಹೇಳೋದು ಒಂದು ಅಹಂಕಾರ, ನಂದು ಅಹಂಕಾರ, ಅದೆಲ್ಲ ತೆಗಿಬೇಕು. ಅದು ಅದೆಲ್ಲ ತೆಗಿಬೇಕಂದ್ರೆ ಇದು ತಾಯಿದು ಪ್ರೀತಿ ಆಗಿರುತ್ತೋ ಅಂತ ಪ್ರೀತಿ ಜೀವನೊಳಗೆ ನಮ್ಮ ಮನಸ್ಸೊಳಗೆ ನಮ್ಮ ಶರೀರದೊಳಗೆ ಬರಬೇಕು. ಎಲ್ಲ ಪ್ರಪಂಚಗೆ ನಾವು ಇದೆಲ್ಲ ಪ್ರಪಂಚ ದೇವರದೇ. ಅದ್ರ ಜೊತೆ ನಾವು ಕೆಟ್ಟ ಭಯ ಅಭಿಪ್ರಾಯ ಇಡಂಗಿಲ್ಲ, ಅವ್ರ ಜೊತೆ ನಾವು ಕೋಪ ಮಾಡಂಗಿಲ್ಲ, ಅವ್ರ ಜೊತೆ ಕೆಟ್ಟ ಕೆಲಸ ಮಾಡಂಗಿಲ್ಲ, ಬೇರೆ ಹೆಂಗಸ್ಮೊಳಗೆ ಕಣ್ಣು ಹಾಕಂಗಿಲ್ಲ, ನಾವು ಕೆಟ್ಟ ನೋಡಂಗಿಲ್ಲ, ಕೆಟ್ಟ ಪಿಕ್ಚರ್ ನೋಡಂಗಿಲ್ಲ, ಸೆಕ್ಸ್ ನೋಡಂಗಿಲ್ಲ. ನಮ್ ವೈಫ್ ಜೊತೆ ಏನಾಗುತ್ತೋ ಅದೇ, ಅದು ಬಿಟ್ಟು ನಾವು ಬೇರೆ ಕಡೆ ನೋಡಬಾರ್ದು ಅಂತ ಫಸ್ಟ್ ಒನ್ನೆಸ್. ದೇವ್ರು ನಾನೇ, ದೇವ್ರು ಎಲ್ಲ ನೀನೇ, ಎಲ್ಲ ಕಡೆ ನೀನೇ ಅಂತ ಬರ್ಬೇಕಾದ್ರೆ ನಮ್ ಜೀವದೊಳಗೆ ನಮ್ ಶರೀರದೊಳಗೆ ಏನೇನ್ ಕೆಟ್ಟ ಅಭಿಪ್ರಾಯ ಆಗೋದು ಅದ ಕ್ಲೋಸ್ ಆಗ್ಬೇಕು. ನೀರು ಕ್ಲೀನ್ ಆಗ್ಬೇಕು, ನೀರ್ ಕ್ಲೀನ್ ನೀರೇ ಕುಡಿಯೋದು, ಕೆಟ್ಟ ನೀರ್ ಯಾರು ಕುಡಿಯಲ್ಲ. ಆ ತರನೇ ಎಲ್ಲ ಫಸ್ಟ್ ನಾವು ರೆಡಿ ಆಗ್ಬೇಕು. ನಾವು ರೆಡಿ ಆದ್ರೆ ಆಮೇಲೆ ದೇವ್ರೇ ಅಂತ ಹೇಳಿದ್ರೆ ಏನಪ್ಪಾ ಅಂತ ಕೇಳೋದು ಅವನು ನಮ್ ಕಿವಿ ಕೇಳಿಸ್ಕೊಳತ್ತೆ. ನೀನ್ ಏನ್ ಬೇಕು ನಿನ್ಗೆ, ನನ್ಗೇನ್ ಬೇಡ, ಯಾಕೆ ಬೇಡ, ನಾನು ನೋಡು ಪ್ರಪಂಚ ಎಲ್ಲ ಎಲ್ಲ ಇಟ್ಟಿದ್ದೀನಿ ನಿಮ್ಗೆ, ಏನು ನಿಮ್ಗೆ ಲ್ಯಾಂಡ್ ಇದ್ಬೇಕಾ, ಜಮೀನ್ ಬೇಕಾ, ಹೆಂಗಸರು ಬೇಕಾ, ಇದು ಆಸೆಗಳು ತಂದು ತೋರಿಸ್ತಾನ. ನಾವು ಯಾವಾಗ ಆಸೆಗಳೊಳಗೆ ನಾವು ಬೀಳ್ತೀವೋ ಅಲ್ಲೇ ಮುಗೀತು, ಮುಳುಗೋಗ್ತೀವಿ. ಎಲ್ಲ ದೇವ್ರೆ ನೀನ್ ಏನ್ ಕುಟ್ಟಿದ್ಯೋ ಅದೇ ನನ್ಗೆ ಅದ್ರೊಳಗೆ ಸಂತೋಷ. ಇವತ್ತು ನನಗೆ ಕುಟ್ಟಿದ್ಯಾ ಅದು ಸಂತೋಷ, ಇವತ್ತು ಕುಟ್ಟಿಲ್ಲ ಅದು ಸಂತೋಷ. ಅಂದ್ರೆ ದೇವರಿಗೂ ನಾವು ರಾಜಿ ಮಾಡಬೇಕು. ರಾಜಿ ಮಾಡಿಸ್ಬೇಕು ದೇವ್ರಿಗೆ. ಯಾಕೆ ರಾಜಿ ಮಾಡ್ತೀವಿ ಅಂತ ಹೇಳಿದ್ರೆ, ಅವನ್ ಏನೇ ಅವ್ನು ಹೇಳಿದಾನೋ, ಈ ಭಕ್ತಿಗಳಿಂದ ಬಂದಿರೋ ನಬಿಗಳು, ಪೈಗಂಬರ್ಗಳು, ಈ ಅವತಾರಗಳು ಎಲ್ಲ ಬಂದಿರೋದು ಎಲ್ಲ ದೇವ್ರ ಹತ್ರನ ಕರ್ಕೊಂಡು ಹೋಗ್ಲಿಕ್ಕೆ. ಯಾಕಂದ್ರೆ ದೆವ್ವ ಬಂದು ಎಲ್ಲ ಕಟ್ ಮಾಡ್ಬಿಟ್ಟ. ಈ ದೆವ್ವದ ಸ್ಟೋರಿ ಎಲ್ಲ ಕೇಳಿದ್ರ, ರಾವಣ ಬಗ್ಗೆ ಕೇಳಿದ್ರ, ರಾಮ ಬಗ್ಗೆ ಕೇಳಿದ್ರ, ಕೃಷ್ಣ ಬಗ್ಗೆ ಬಂದ್ರು ಹೇಳಿದ್ರು ಹೋದ್ರು. ನಾವೇನ್ ಮಾಡ್ಬೇಕು ನಮ್ ಜೀವದೊಳಗೆ? ಅವರೆಲ್ಲ ದೊಡ್ಡವರು, ಪುಸ್ತಕೊಳಗೆ ಬಂದೆಲ್ಲ ಹೇಳಿದ್ರು, ಹೇಳಿದೆಲ್ಲ ಬರ್ಕೊಂಡಿದ್ವಿ ನಾವು. ಆದ್ರೆ ಅವನ ಹೆಸರೊಳಗೆ ನಾವು ಕೊಲೆ ಮಾಡ್ತೀವಿ, ಅವನ ಹೆಸರೊಳಗೆ ರಾಜ್ ಮಾಡ್ತೀವಿ, ಅವನ ಹೆಸರದೊಳಗೆ ಮಜಾ ಮಾಡ್ತೀವಿ. ಆತರ ನಮ್ ಜೀವನ ನಮ್ಗೆ ಅದಕ್ಕೋಸ್ಕರ ಜೀವನ ಮಾಡಿಲ್ಲ. ನಮ್ಗೆ ನಮ್ ಜೀವನ ಮಾಡಿರೋದು ಯಾಕಂತ ಹೇಳಿದ್ರೆ, ಅವನ್ಗೆನೆ ನೋಡ್ಬೇಕು, ಅವನ್ ಪ್ರೀತಿ ತಗೊಂಡ್ಬೇಕು,
ಅವನು ಏನು ಆಸೆಗಳು ಹಾಕಿದ್ರು ಆಸೆಗಳ ಮೇಲೆ ಹೋಗ್ಬಾರ್ದು. ನಮ್ ಡ್ಯೂಟಿ ಏನೇನ್ ಕೊಟ್ಟಿದ್ದಾನೆ, ಫಸ್ಟ್ ನಮ್ ಶರೀರ ನೋಡ್ಕೊಬೇಕು, ನಮ್ ತಲೆ ನಾವು ನಮ್ ಮನ್ಸ್ ನಾವು ತಿಳ್ಕೊಬೇಕು, ನಮ್ಮ ಜೀವನದೊಳಗೆ ನಮ್ ತಾಯಿ ತಂದೆ ಇದಾರೆ ಅವ್ರ ನೋಡ್ಕೊಬೇಕು, ನಾವು ಮದುವೆ ಮಾಡ ಮೇಲೆ ಮಗು ಹೆಂಗಸಂಗ್ ನೋಡ್ಕೊಬೇಕು, ಆಮೇಲೆ ನಮ್ ಮಕ್ಳಿಗೆ ನೋಡ್ಕೊಬೇಕು, ಮತ್ತೆ ಗೌರ್ಮೆಂಟ್ ಏನ್ ಟ್ಯಾಕ್ಸ್ ಇದೆ ಹೊಡ್ಕೊಡ್ಬೇಕು, ನಮ್ ಕಾನೂನು ಏನ್ ಹಾಕಿದೆ ಅದರ ಮೇಲೆ ನಡೀಬೇಕು. ಇದಾಯ್ತು, ಇದ್ ನಮ್ ಡ್ಯೂಟಿ ಮಾಡ್ಬಿಟ್ಟಿದ್ದೀವಿ. ಇದೆಲ್ಲ ಮುಗಿಸ್ಬಿಟ್ ಮೇಲೆ ಏನು, ಎಲ್ಲ ಹೋಲ್ ದಿನ ಎಲ್ಲ ನಾವು ಕೆಲಸ ಮಾಡ್ತಿರ್ತೀವಿ. ಅವನ್ ಹೇಳ್ತಾನೆ, ನೋಡಪ್ಪ ನೀವು ಬೆಳಗ್ಗಿಂದ ಸಾಯಂಕಾಲ ಕೆಲಸಗಳಿಗೆ ಇದ್ಬಿಟ್ರೆ ನನ್ಗೆ ಮರ್ತು ಬಿಡ್ತೀವಿ. ಅದಕ್ಕೋಸ್ಕರ ಬೆಳಗ್ಗೆ ಎದ್ದ ತಕ್ಷಣ ನೀವು ಚೆನ್ನಾಗಿ ಕೈ ಕಾಲು ತಗೊಂಡ್ಕೊಂಡ್ಬಿಟ್ಟು ನನಗೆ ನಮಾಜ್ ಮಾಡಿ. ನಮಾಜ್ ಅಂದ್ರೆ ಪ್ರಾರ್ಥನೆ, ದೇವ್ರ ಹೆಸರು ತಗೊಳ್ಬೇಕು, ಪದಗಳು ಹೇಳಬೇಕು. ಅವನ್ಗೆ ಅವ್ನ ಮುಂದೆ ನಾವು ನೋಡ್ತಿದೀವಿ ಅವನಿಗೆ, ಅದು ನಮ್ಗಂದು ಕಣ್ಣಿಲ್ಲ ನೋಡ್ಲಿಕ್ಕೆ, ನಮ್ಮ ಶಕ್ತಿ ಇಲ್ಲ, ನಮ್ ಕೈ ನಮ್ ಕಣ್ಣು ಕಾಣಲ್ಲ ಅವನು. ಆದ್ರೆ ಅವ್ನು ನಮ್ಗೆ ನೋಡ್ತಾನೆ ಅಂತ ತಿಳ್ಕೊಬೋದಿಲ್ಲ, ಖಂಡಿತ ತಿಳ್ಕೊಬೋದು. ಅವ್ನು ನೋಡ್ತಾ ಇದ್ದಾನೆ ಅಂತ ಒಂದು ಭಕ್ತಿ ದೇವರೊಳಗೆ ಬಂದ್ರೆ ಅವನು ಒಂದು ಯೋಚನೆಗಳು, ಅವಂದು ಪ್ರೀತಿ, ಅವಂದು ಎಲ್ಲ ತಿಳ್ಕೊಂಡ್ರೆ ನಾವು ದೇವ್ರೇನೆ ನೀನು, ನೀನೇನೆ ನಾನು, ನಾನು ಸ್ಕಿರದೆ ಇರೋದೆ ನಿನ್ಗೋಸ್ಕರ. ಬುದ್ಧಿ, ಏ ಬುದ್ಧಿ ನೀವೇನ್ ಹೇಳ್ತೀರ ನನಗೆ, ನಾನು ಯಾವಾಗ ನಮಾಜ್ ಮಾಡ್ತೀವೋ ಫಸ್ಟ್, ಆಮೇಲೆ ಹೇಳ್ತಾನೆ ನೋಡಪ್ಪ ನಿನ್ ಡ್ಯೂಟಿ ನೀನ್ ಮಾಡು, ನಾನ್ ಕಸ್ಟಮರ್ ಕಳ್ಸೋದು ನನ್ ಕೆಲ್ಸ, ನಿನ್ ಕೆಲ್ಸ ನೀನ್ ಇಷ್ಟನ ಕಾಡೋದು, ಕಸ್ಟಮರ್ ಏನಾದ್ರೂ ತಗೊಳ್ತ ಹೇಳ್ತಾನೆ ಅದು ಕಿವಿಕ್ ಹಾಕೊಂಡ್ಬಾರ್ದು. ನೀನು ನಿನ್ ಡ್ಯೂಟಿ ಕ್ಲೀನ್ ಆಗಿ ಮಾಡು, ವೇಸ್ಟ್ ಆಗಿ ಮಾತಾಡಬಾರ್ದು, ಯಾರಿಗೂ ಸೇರಿಸಬಾರ್ದು, ಬೇರೆಯವ್ರಿಗೆ ಬಂದು ಇಲ್ಲಿ ಕೂತ್ಕೊಂಡು ಗಪ್ಪಾವಾಡಿ ಅಂಗಡಿ ಒಳಗೆ ಹೇಳ್ಬೇಡ, ಬೇರೆ ದೇವ್ರ ಬಗ್ಗೆ ಏನಿದ್ರೆ ನನ್ನ ಕೆಲಸ ನಾನು ಡ್ಯೂಟಿ ಮಾಡ್ತೀನಿ ಸರ್, ಜಾಸ್ತಿ ಮಾತಾಡೋಕೆ ಹೋಗ್ಬೇಡ. ಅದ್ರ ಒಂದಾಗೆ ರೂಲ್ಸ್ ಕೊಟ್ಟವ್ರೆ, ಸರಿ ಜನಗಳ ಜೊತೆ ಯಾಕೆ ಮಾತಾಡ್ಬೇಕು, ಬರೋರ್ ಜೊತೆ ಯಾಕೆ ಮಾಡ್ಬೇಕು, ಅಣ್ಣ ತಮ್ಮ ಯಾರಿರ್ಬೇಕು, ಹೆಂಗಸರ ಜೊತೆ ಯಾರಿರ್ಬೇಕು, ತಾಯಿ ಜೊತೆ ಯಾರಿರ್ಬೇಕು, ತಮ್ಮನ ಜೊತೆ ಯಾರಿರ್ಬೇಕು, ನಮ್ಮ ತಾಯಿ ಕಡೆಯವ್ರ ಹತ್ರ ಯಾರಿರ್ಬೇಕು, ಅದನ್ನ ರೂಲ್ಸ್ ಕೊಟ್ಟವ್ರೆ. ಕರೆಕ್ಟ್ ಆಗಿ ನಡಿಬೇಕು ಅಂದ್ರೆ ಅದ್ರ ರೂಲ್ಸ್ ಬೇಕು ನಮ್ಗೆ. ಗಾಡಿ ಓಡಿಸ್ಬೇಕಾದ್ರೆ ರೂಲ್ಸ್ ಇದೆ, ಆ ಡ್ರೈವಿಂಗ್ ಲೈಸೆನ್ಸ್ ತಗೊಂಡ್ಬೇಕು, ಲೆಫ್ಟ್ ಸೈಡ್ ಹೋಗ್ಬೇಕು, ಬ್ರೇಕ್ ಇಷ್ಟ ಆಗ್ಬೇಕು, ಆಕ್ಸಿಲೇಟರ್ ಇಷ್ಟ ಕೊಡ್ಬೇಕು, ಗಾಡಿಗೆ ಹೇಗೆ ನೋಡ್ಕೊಬೇಕು, ಪೆಟ್ರೋಲ್ ಇಷ್ಟ ಆಗ್ಬೇಕು, ಆಯಿಲ್ ಇಷ್ಟ ಆಗ್ಬೇಕು, ಎಲ್ಲ ಹೇಳ್ಕೊಟ್ಟಾರೆ. ಅದೇ ತರಾನೇ ನಮ್ ಜೀವನ ಹೇಗ್ ನಡೆಸಬೇಕು ಅಂತ ಒಂದು ಕುಟ್ಟಿರ ಗುರುಗಳಿಂದ ಬಂದಿದೆ, ನಬಿಗಳಿಂದ, ಪೈಗಂಬರ್ಗಳಿಂದ. ಅವ್ರ ಮಸೀದಿಯೊಳಗೆ ಹೇಳಿದ್ರೆ ಅವ್ರು ಏನಂದ್ರೆ, ನೋಡಪ್ಪ ನಮ್ಮ ಮಸೀದಿಯೊಳಗೆ ರೂಲ್ಸ್ ಕೊಟ್ಟವ್ರೆ, ಈ ತರ ಒಬ್ಬರೊಬ್ಬರು ನಮ್ಮೊಳಗೂ ಬೇಕಾದ ಸ್ಕೂಲ್ ಇಡವೆ, ಹೈಸ್ಕೂಲ್ ಇದೆ, ಪ್ರೈಮರಿ ಸ್ಕೂಲ್ ಇದೆ, ಗೌರ್ಮೆಂಟ್ ಸ್ಕೂಲ್ ಇದೆ, ಚರ್ಚ್ಗಳು ಅವ್ರ ಸ್ಕೂಲ್ ಇಟ್ಟಿದ್ದಾರೆ, ಕಾನ್ವೆಂಟ್ ಸ್ಕೂಲ್ ಇದೆ, ಸಾಬ್ರುಗಳದ್ದು ಸ್ಕೂಲ್ ಇದೆ, ಕ್ರಿಶ್ಚಿಯನ್ಗಳದ್ದು ಸ್ಕೂಲ್ ಇದೆ, ಹಿಂದೂಗಳು ಬ್ರಾಹ್ಮಣರದ್ದು ಸ್ಕೂಲ್ ಇದೆ, ದೇವಂಗಳದ್ದು ಸ್ಕೂಲ್ ಇದೆ, ಬೇರೆ ಬೇರೆ ಜಾತಿಗಳದೆಲ್ಲ ಸ್ಕೂಲ್ಸ್ ಇದೆ. ಅವ್ರವ್ರ ಕಡೆ ಅವ್ರವ್ರು ಉಳಿಸ್ಬಿಟ್ಟಿದ್ದಾರೆ. ನೀವೊಂದ್ ಕಡೆ ಹೋದ್ರೆ ಒಂದ್ ಸ್ಕೂಲ್ ಕಡೆ ಅವರು. ಸೂಫಿಗಳು ಅವ್ರು ಏನ್ ಹೇಳ್ತಾರೆ ನೋಡಿ, ನಮ್ ದೇವರು ಮಾಡಿರೋದು ನಮ್ಗೆ ಅವ್ನು ಭಕ್ತಿಗೋಸ್ಕರ, ನಮ್ಗೆ ಎಲ್ಲ ಶರೀರ ಕೊಟ್ಟಿರೋದು ಭಕ್ತಿಗೋಸ್ಕರ, ನಾವ್ ಯಾರು ಬಂದ್ರು ಅವ್ರಿಗೆ ತಿಳಿಸ್ಬೇಕು ನಮ್ ಡ್ಯೂಟಿ, ದೇವ್ರಿಗೆ ಪ್ರೀತಿ ಹಾಕ್ಲಿಕ್ಕೆ ಇರೋದು. ಅವ್ರು ತಿಳಿಸ್ಬೋದು, ಹೌದಪ್ಪ ನೀನ್ ಬಂದಿದ ನಮಾಜ್ ಈ ತರ ಮಾಡಿ, ನೀವು ದೇವ್ರ ಸಿಗ್ತಾನೆ, ದೇವ್ರು ಯಾಕೆ ಸಿಗ್ತಾನೆ, ಕನ್ಸೊಳಗ್ ಬರ್ತಾನ, ಸಾಯೋಗರ್ ಬರ್ತಾನ, ಅವನ್ಗೆ ಗೊತ್ತು ಯಾಕೆ ಬರಬೇಕು. ನೀವು ಅವ್ನ ರೂಪ ಯಾವ್ದು ನಾವು ಹೇಳಕ್ ಆಗಲ್ಲ, ಗಣೇಶ ರೂಪ ಒಳಗೆ ಬರ್ತಾನೆ, ಶಿವಾಜಿ ಬರ್ತಾನೆ, ಕೃಷ್ಣ ರೂಪ ಒಳಗೆ ಬರ್ತಾನೆ, ನಮ್ಗೆ ಗೊತ್ತಿಲ್ಲ. ನಾವ್ ಹೇಳ್ಕೊಂತೀವಿ ಏನಂದ್ರೆ ದೇವ್ರ ರೂಪ ಒಳಗೆ ಹೇಳ್ಬಾರ್ದು, ಅವನ್ಗೆ ಲಿಂಗ ಇದೆ, ಅವನ್ಗೆ ಇದಿದೆ, ಇದೆಲ್ಲ ಅವನ್ಗೆ ಆ ದೊಡ್ಡ ಪ್ರಪಂಚದ ಪರಮಾತ್ಮನ್ಗೆ ನಾವು ಅವನು ಲಿಂಗದೊಳಗೆ ಇರ್ತಾನೆ, ಅವನ ಇದ್ರೊಳಗೆ ಇರ್ತಾನೆ ಅಂತ ಹೇಳಿದ್ರು, ಒಂದು ಕೆಟ್ಟ ಮಾತಾ ಆಯ್ತಾಗದು. ಅದ್ ಯಾವಾಗೋ ಯಾವ್ದೋ ಕಾಲದೊಳಗೆ ಯಾವ್ದೋ ಜನಗಳು ಆತರ ಹೇಳಿಟ್ಟಿದ್ದಾರೆ ಸ್ಟೋರಿ, ಅದೇ ನಡ್ಕೊಂಡು ಹೋದ್ರೆ ನಾವು ಇನ್ನು ಮುಂದಕ್ಕೆ ಹೋಗಲ್ಲ. ಒನ್ಸ್ ಯು ಹ್ಯಾವ್ ಅಂಡರ್ಸ್ಟುಡ್, ನೀವು ತಿಳ್ಕೊಂಡ್ಬಿಟ್ರಿ ದೇವ್ರು ಒಂದೇ ಇದ್ದಾನೆ ಅಂತ, ಅಷ್ಟೊಳಗೆ ಹೇಳ್ಕೊಂಡ್ಬಿಟ್ರಿ ದೇವ್ರು ಅಲ್ಲ ಅಂತಿದ್ದಾನೆ, ಪುರುಷೋತ್ತಮ ಅಂತಿದ್ದಾನೆ, ಅವನು ರೂಪ ತಗೊಂಡು ಮಹಾಲಿಂಗ ಆಗ್ಲಿಲ್ಲ, ಅವನು ಶಿವ ಆಗ್ಲಿಲ್ಲ, ಇದಾಗ್ಲಿಲ್ಲ, ಇದೆಲ್ಲ ನಾವು ಹೆಸರು ಕೊಟ್ಟು ನಾವೆಲ್ಲ ಸ್ಟೋರೀಸ್ ಮಾಡ್ಕೊಂಡಿದ್ರು. ಅದು ಬಿಟ್ಬಿಟ್ಟು ದೇವ್ರ ಅಂದೆ ಅಂತ ಬನ್ನಿ, ನೀವು ಕೈ ಎತ್ಬಿಡಿ ಮೇಲೆ, ಅದೇ ಕೈ ಎತ್ತದ ಅಲ್ಲಿ ಹೋಗ್ಬಿಟ್ಟು ದೇವ್ರ ನೀನೇ ದೊಡ್ಡ. ಅವಾಗ ಅವ್ನ ಮುಂದೆ ನಾವು ಹೋಗ್ಬಿಟ್ಮೇಲೆ ಅವ್ನು ಪ್ರಾರ್ಥನೆ ಆಗ್ಬಿಟ್ಟು ಅವ್ನ ಹೆಸರುಗಳು, ಅವ್ನ ಏನೇನ್ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಇದೆಯೋ, ನಿಮ್ಗೆ ಈ ಉಮಾ ಅಂತ ಇವರು ಅಂತ ಹೇಳಿದ ತಕ್ಷಣ ಈ ನಮ್ಮ ಜ್ಞಾನ ಪ್ರಕಾಶ್ ಅಂತಾನೆ ಮನ್ಸೊಳಗೆ ಒಂದ್ ಪಿಕ್ಚರ್ ಬರುತ್ತೆ. ಜ್ಞಾನ ಪ್ರಕಾಶ್, ಓ ಗಾನ ಪ್ರಕಾಶ್ ಸಾಬ್ರಿ ಆಗ್ಬಿಟ್ರು ಅವರು, ಈ ತರ ಇದ್ದಾರೆ, ಈ ತರ ಇದ್ದಾರೆ, ಈ ತರ ಇದ್ದಾರೆ, ಈ ತರ ಇದ್ದಾರೆ, ಅವ್ರದ್ದು ಎಲ್ಲ ಕ್ಯಾರೆಕ್ಟರ್ ಮುಂದೆ ಬರಕ್ ಶುರು ಆಗ್ಬಿಡ್ತಾರೆ. ಒಂದು ಆಕ್ಟರ್ ಹೆಸರು ತಗೊಂಡ್ರೆ ಜಯಲಲಿತ ತಿರೋಗ್ಬಿಟ್ಲು, ಓ ಈ ತರ ಇದ್ದು, ಈ ತರ ಆಕ್ಟಿಂಗ್ ಮಾಡ್ತಿದ್ರು, ಆ ಪಟ್ಟು ಈ ತರ ಮಾಡಿದ್ರು, ಅವ್ರಿಗೆಲ್ಲ ಅಷ್ಟೊಂದು ಕ್ಯಾರೆಕ್ಟರ್ಸ್ ಇತ್ತು. ಎಂ ಜಿ ಆರ್ ಅಂದ ತಕ್ಷಣ ಅವನು, ಅದು ನಿಮ್ಮ ದೊಡ್ಡ ಆಕ್ಟರ್ ರಾಜ್ಕುಮಾರ್, ಆ ರಾಜ್ಕುಮಾರ್ ಕ್ಯಾರೆಕ್ಟರಿಸ್ಟಿಕ್ಸ್ ಈ ತರನೇ ಮಾಡ್ತಿದ್ದ, ಅವ್ನು ಈ ತರ ಮಾಡ್ತಿದ್ದ, ರೋಲ್ ಬೇಕಾದಷ್ಟು ರೋಲ್ಸ್ ಮನುಷ್ಯ ಆಗಿರುತ್ತೆ. ಆದ್ರೆ ನಿಮ್ ಬಗ್ಗೆ ಹೇಳಿದ್ರೆ ಯಾಕೆ ಯಾಗಿದ್ದಾರೆ ಹೇಳಿ, ಅವರು
ಅವ್ರು ನೋಡಕ್ಕೆ ಆಗಿದ್ದಾರೆ, ಅವರು ಹೇಗೆ ಮಾತಾಡ್ತಾರೆ, ಅವರು ಯಾವ್ರು ಫೀಲಿಂಗ್ಸ್ ಹೇಗಿರುತ್ತೆ ಅವ್ರದ್ದು, ಅದೆಲ್ಲ ನೀವು ತಿಳಿಸ್ಬೇಕಾದ್ರೆ ನೋಡಿ ಈ ತರ ಇದ್ದಾರೆ ಅವ್ರಿಗೆ, ಅವ್ರಿಗೆ ಭಕ್ತಿ ದೇವ್ರ ಜಾಸ್ತಿ ಇದೆ, ಗಡ್ಡನ ಇಟ್ಕೊಂಡಿದ್ದಾರೆ, ಅವರು ಯಾವಾಗ್ಲೂ ದೇವ್ರ ದೇವ್ರ ದೇವ್ರೇನೆ ಅಂತ ಇರ್ತಾರೆ, ಅವ್ರು ನೋಡಿದಿರ ನೀವು ಅಲ್ಲಿ ಟೇಲರ್ ಆಗಿರ್ತಾರೆ ಅವರು ಮಾತಾಡಲ್ಲ ಜಾಸ್ತಿ, ಅವ್ರಿಗೆ ಕೋಪ ಬರೋದಲ್ಲ ಅವ್ರೇನಾ, ಇಲ್ಲ ರೀ ಈ ಕೋಪ ಇರೋದು ಕೃಷ್ಣಮೂರ್ತಿ ಬೇರೆ ಕೋಪ ಕೃಷ್ಣ ಅಂತ, ಈ ಕೋತಿ ಕೃಷ್ಣಮೂರ್ತಿ ಅಂತ ಇದ್ದಾನ ಅವ್ರು ನೋಡ ಒಂದೊಂದು ನಮ್ ಕ್ಯಾರೆಕ್ಟರ್ ಏನಿದೆ ಅದ್ರ ಮೇಲೆ ನಮ್ಗೆ ಒಂದು ಲೇಬಲ್ ಹಾಕಿಟ್ಟಿರ್ತಾರೆ. ಈ ತರನೇ ದೇವರಿಗೂ ಬೇಕಾದಷ್ಟು ಕ್ಯಾರೆಕ್ಟರ್ಸ್ ಇದೆ. ಅವನೇನೆ ಈ ಪ್ರಪಂಚ ಮಾಡಿದ್ದು ಖಾಲಿಕ್ ಅಂತ ಹೇಳ್ತೀವಿ, ಅವನೇನೆ ಎಲ್ಲಾರ ಮೇಲೆ ಅವ್ನ ಪ್ರೀತಿ ಮಾಡೋದು ಅಂದ್ರೆ ರಹಮಾನ್ ಅಂತೀವಿ. ಈ ತರ ದೇವ್ರಿಗೆ 99 ನೀವು ವಿಷ್ಣು ಸರಸ್ನಾಮ 1,00,000 ಹೆಸರುಗಳು ಹೌದು, ವಿಷ್ಣುಗೆ ಇಷ್ಟೊಂದು ರೂಪಗಳು, ವಿಷ್ಣುವಿಗೆ ಇಷ್ಟೊಂದು ಹೆಸರುಗಳು, ಈ ಹೆಸರು ಒಂದೊಂದು ಒಂದೊಂದು ಒಂದು ರೂಪ ಇಟ್ಟು ಒಂದೊಂದು ಇಟ್ಟಿರ್ತೀವಿ. ಆ ಥರನೇ ದೇವರದು 99 ಅಂತ ನಾವು ಹೇಳ್ತೀವಿ. ಒಂದೊಂದು ಪ್ರೀತಿ ಇಂದ ಗುರುಗಳು ಏನ್ ಹೇಳ್ತಾರೆ ಅದೇ ಜಪ ಮಾಡ್ತಾ ಇದ್ರೆ ಆ ದೇವರದು ಅದು ಪರ್ಟಿಕ್ಯುಲರ್ ಕ್ಯಾರೆಕ್ಟರ್ ಇದೆಯಲ್ಲ ದೇವರದು, ಅದು ನಮ್ಗೆ ಬುದ್ಧಿಯಿಂದ ಸ್ವಲ್ಪ ಅರ್ಥ ಮಾಡಕ್ ಶುರು ಆಗ್ತದೆ. ಈ ಪ್ರಾಣಿಗಳು ಏನಿದ್ದಾರೆ, ಈ ಮನುಷ್ಯರುಗಳು ಏನಿದ್ದಾರೆ, ಜನಗಳು ಎಂತೆಂತ ಜನಗಳು ಇರ್ತಾರೆ, ಲಕ್ಷಾಂತರ ಜನಗಳಿಗೆ ಒಬ್ಬ ಜನಗ ಇನ್ನೊಂದ್ ಜನಗ ಸೇರಂಗಿಲ್ಲ, ಒಂದು ಫುಟ್ ಪ್ರಿಂಟ್ ಕೈಯಿಂದ ಪ್ರಿಂಟ್ ಫಿಂಗರ್ ಪ್ರಿಂಟ್ ಇನ್ನೊಂದು ಫಿಂಗರ್ ಪ್ರಿಂಟ್ ಸೇರಲ್ಲ, ಪೊಲೀಸ್ ಹಿಡ್ಕೊಡ್ತಾರೆ ನೋಡಿ ನಿನ್ ಫಿಂಗರ್ ಪ್ರಿಂಟ್ ಬೇರೆ ಪ್ರಿಂಟ್ ನೀನೇ, ಅದು ಒಬ್ಬ ವಾಯ್ಸ್ ಇನ್ನೊಂದ್ ವಾಯ್ಸ್ಗೆ ಆಗಲ್ಲ. ಒಂದ್ 10 ನಿಮಿಷ 10 ವರ್ಷ ಆದ್ಮೇಲೆ ನಾನು ಕೃಷ್ಣಮೂರ್ತಿ ಅವರೇ ಅಂದ್ರೆ ನಾವು ಹೋಗಿದ್ವಿಲ್ಲ ಎಚ್ ಎಸ್ ಆರ್ ಒಳಗೆ ಮೀಟ್ ಮಾಡಿ ಬಂದಿದ್ರಲ್ಲ ಜಡ್ಜು ಸಾಹೇಬ್ರು ಅವ್ರದೇ ವಾಯ್ಸ್ ಅಂತ ಕಾಣಿದ್ದಲ್ಲ ಸರ್ ನೀವನ್ನೇ ಸರ್ ಅದೇ ಆಗೋದು. ಅದು ಕೋಟಿ ಜನ ಇದ್ರೇನು ಕೋಟ್ಯಾಂತರ ಜನಗಳು ಇದ್ರೇನು ದೇವ್ರು ಏನ್ ಮಾಡಿದ್ದಾರೆ ಒಬ್ಬರದು ಒಬ್ಬರಿಗೆ ಸೇರ್ಸಲ್ಲ ಎಲ್ಲಾರ್ದು ಅಕೌಂಟ್. ಆದ್ರೆ ಅವ್ರವ್ರ ಕ್ಯಾರೆಕ್ಟರಿಸ್ಟಿಕ್ ಬೇರೆ ಬೇರೆ. ಈ ನಾವ್ ಏನ್ ಕೆಟ್ಟ ಕೆಲಸ ಮಾಡ್ತೀವಿ ಅದೇನ್ ಹೇಳ್ತಾನೆ ಅಂದ್ರೆ ಈ ಅವನು ಇಬ್ರಿಗ್ ಕೂಡ್ಸ್ಬಿಟ್ಟಿದ್ದಾನೆ ಅಂತ ಬರ್ಕೊಳ್ಳಿ ಇವ್ರದೆಲ್ಲ ಏನ್ ಬಗ್ಗೆ ನಾನು ಹೇಳಿದ್ರೆ ನೀವ್ ಈ ತರ ಮಾಡಿದ್ ಅಪ್ಪಲ್ಲ ಅವ್ರ ಕೈಯಿಂದಾನೆ ತೋರ್ಸನ್ ಅವ್ನು ಏನ್ ಮಾಡಿದ್ಯ ಸತ್ ಮೇಲೆ ನಾವ್ ಎಲ್ಲಾರ್ಗೆ ಸೇರಿಸ್ತಾನೆ ಎಲ್ಲಾರ್ಗೆ ನಿಮ್ ನಿಮ್ ನೀವ್ ಏನ್ ಮಾಡಿದ್ಯೋ ನೋಡ್ಕೊಳಪ್ಪ ನೀನ್ ಏನ್ ಮಾಡಿದ್ಯ ಕೈಯಿಂದ ಈ ಕೈಯಿಂದ ಏನ್ ಮಾಡಿದ್ಯ ಈ ಕೈಯಿಂದ ಏನ್ ಮಾಡಿದ್ಯ ಎಲ್ಲ ನೋಡ್ಕೋ. ನೀನಾಗಿ ಡಿಸೈಡ್ ಮಾಡ್ಬೇಕು ನೀನು ಸ್ವರ್ಗ ಹೋಗ್ಬೇಕು ನರ್ಗ ಹೋಗ್ಬೇಕು ನೀನ್ ನಿಮ್ಗೆ ಡಿಸೈಡ್ ಮಾಡ್ತಾನೆ ನೀನೇ ಡಿಸೈಡ್ ಮಾಡ್ತೀಯ. ಇದು ನರ್ಗು ಬೇಡ ನನ್ಗೆ ಸ್ವರ್ಗು ಬೇಡ ನನಗೆ ಆದ್ರೆ ನನ್ಗೆ ನಿನ್ ಪ್ರೀತಿ ಬೇಕು ನಿಂದು ನನ್ಗೆ ನೀನೇ ಬೇಕು ನನ್ಗೆ. ಈ ಮಗು ನೀವ್ ಏನಾದ್ರು ಟಾಯ್ ಕೊಟ್ರೆ ಬೊಂಬೆ ಯಾವ ಬೊಂಬೆನೂ ಬೇಡ ನೀನೇ ಬೇಕು ಅರೆ ತಾಯಿ ಇಲ್ಲೋ ಹೋಗಿಲ್ಲ ಬರ್ತಾಳೆ ನಂಗೆ ಬೇಡ ತಾಯಿನೇ ಬೇಕು ಅಳ್ತಾಳೆ ಅಳ್ತಾನೆ ಅವಾಗ ಹೋಗ್ಬಿಟ್ಟು ನೀವು ಸ್ವೀಟ್ ಕುಡಿ ಬಿಸಾಕ್ಬಿಡ್ತಾನೆ ಬಾಟಲ್ ಕುಡಿ ಬಿಸಾಕ್ಬಿಡ್ತಾನೆ ಏನಾದ್ರು ನೀವು ಬೊಂಬೆ ಕುಡಿ ಎದ್ ಬಿಸಾಕ್ಬಿಡ್ತಾನೆ ಅದೇ ಬೊಂಬೆ ಒಂದ್ ಬೇಕಾಗಿಲ್ಲ ದೊಡ್ಡದು ನನಗೆ ನೀನೇ ಬೇಕು ಅಂದ್ರೆ ಅವ್ರಿಗೆ ಮೊಹರಬೀನ್ ಅಂತಾನೆ ಅವ್ರ ದೇವ್ರು ಹೇಳ್ತಾನೆ ನಾನ್ ಬಂದು ಅವ್ರ ಶಕ್ತಿ ನನ್ ಶಕ್ತಿ ನನ್ಗೆ ನೀ ಶಕ್ತಿನೂ ಬೇಡ ನನಗೆ ನನ್ಗೆ ನೀನು ಕ್ಯಾರೆಕ್ಟರ್ಸ್ ಬೇಡ ನಿನ್ಗೆ ನೀನ್ ಏನ್ ನನ್ಗೆ ವಿದ್ಯಾನೂ ಕೊಡ್ಬೇಡ ನಾನು ನಿನ್ಗೆನೆ ನಾವು ನೋಡ್ಕೊಂಡು ನಿನ್ಗೆನೆ ನಾನು ದೇವ್ರ ನಾನು ಪ್ರಾರ್ಥನೆ ಮಾಡ್ತೀನಿ ಅಂತ. ಯಾವಾಗ ನಿಮ್ಮೊಳಗೆ ಆಸೆ ಬರುತ್ತೋ ಅವಾಗ ನಿಮ್ ನರ್ಗು ಕೇಳರ ನೀವು ಸ್ವರ್ಗು ಕೇಳ ನಿಮ್ಗೆ ನರ್ಗುಳಗ್ ಹಾಕಲ್ಲ ಸ್ವರ್ಗುಳಗ್ ಹಾಕಿ ಇಟ್ಕೊಂಡ್ಬಿಟ್ಟು ಒಳಗಡೆ ತಗೊಂಡ್ಬಿಡ್ತು ತಾಯಿ ಆಗ ಎಣ್ಸ್ಕೊಂಡ್ಬಿಡ್ತಾನ ಆ ತರ ನಿಮ್ಗೆ ಅಣ್ಸ್ಕೊಂಡ್ಬಿಡ್ತಾನೆ. ನಮ್ಗೆ ಏನ್ ಪ್ಲಾನ್ ಏನ್ ಬೇಕು ಪ್ಲಾನ್ ಹಾಕೊಂಡ್ಬೇಕು ನಾವು ಲೈಫ್ ಒಳಗೆ ನಾವು ಸ್ವರ್ಗ ಹೋಗ್ಬೇಕಾದ್ರೆ ಇಷ್ಟಾದ್ರೂ ನೀವು ಮಾಡಿ ಒಳ್ಳೊಳ್ಳೆ ಕೆಲಸ ಮಾಡಿ ಆದ್ರೂ ಏನಾದ್ರೂ ನಾವು ಕಟ್ ಮಾಡಿರೋದು ಬಂದು ಅದೆಲ್ಲ ಸ್ಪಾಯ್ಲ್ ಆಗ್ಬಿಡುತ್ತೆ. ನೀ ಹಾಲ್ ಒಳಗೆ ಒಂದು ಸ್ಮಾಲ್ ಕಚ್ಚರ ಆಗದ ಹಾಲು ಒಡೆದು ಹೋಗುತ್ತಲ್ಲ ಆ ತರ ಅದ ನಮ್ಗೆ ಭರವಸೆ ಅದ್ರ ಮೇಲೆ ನಾವು ನಂಬಿಕೆ ಮಾಡಿ ನಾವೆಲ್ಲ ಕಟ್ ಎಲ್ಲ ಚೆನ್ನಾಗ್ ಕೆಲಸ ಮಾಡಿದೀನಿ ಅಂದ್ರೆ ಅದೇ ಅದು ನಮ್ಮ ಮೇಲೆ ಒಂದು ಇದ್ ಬಂತು ಅಹಂಕಾರ ನಾನೇ ಅಂತ ಅದು ಬೀಳಿಸ್ತು. ನಾನೇ ನಾಲ್ಕು ಜನ ನಮ್ಗೆ ವಾ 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 ಬಾಳ ಒಳ್ಳೆ ಮನುಷ್ಯವನಿವನು ಅಂತ ಹೇಳೋರೇನೆ ಸಿಗ್ಬೇಕು ಅಂತ ಹೇಳಿದ್ರೆ ಅದು ಹೋಯ್ತು. ಅದು ಕೆಟ್ಟ ಕೆಲಸಗಳೊಳಗೇನೆ ನಾವು ಎಲ್ಲಾ ನಾವು ಕೆಟ್ಟ ಕೆಲಸ ಮಾಡಿದೀನಿ ದೇವ್ರೆ ನನ್ಗೆ ಶಾಸ್ತ್ರ ಕೊಡಿ ನೀನು ನನ್ ತೊಂದ್ರೆ ಆಯ್ತು ಅಳ್ತೀವಿ ನಾವು ಅವ್ನ ಮುಂದೆ ಅಯ್ಯೋ ಪಾಪ ಬಿಡು ಅವನಿಗೆಲ್ಲ ಬಿಟ್ಬಿಡು ಅವನಿಗೆ ಅಂತಾರೆ. ಪೊಲೀಸರು ಅಷ್ಟು ನೋಡಿದ್ರೆ ಎಲ್ಲ ಪಾಪದ ಮನುಷ್ಯ ಕಾಣ್ತಾನ್ರಿ ಬಿಟ್ಬಿಡ್ರಿ ಅವನು ಪಾಪ ಅಂತ ಕಾಣ್ತಾನೆ ಏನು ಏನೇ ಮಾಡಿದ್ವಿ ಕಲೆ ಹೊಡಿತವ್ನು ಯಾಕೆ ಮಾಡಿದ್ವಿ ಸರ್ ಮಾಡ್ಬಾರ್ದು ಹಿಂಗೆ ಮಾಡಿದ್ರೆ ಈ ಕಡೆ ಬಂದ್ರೆ ನಿನ್ನ ಕಾಲ್ ಬಿಡ್ದಾಗ್ಬಿಡ್ತೀನಿ ಸಾರ್ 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 ಯಾರೋ ರೌಡಿ ಕಾಣ್ತೇನ್ರಿ ಬಿಡಬಾರ್ದು ಇವ್ನಿಗೆ 420 ಕಾಣ್ತಾನೆ ಇಷ್ಟು ಜನಕ್ಕೆ ನೀವು ಕೊಟ್ಟಿದ್ಯಾ ಮೋಸ ಮಾಡಿ ಇಷ್ಟು ಕಲ್ತನ ಮಾಡಿದ್ಯಾ ಹೇಳ್ತಿ ಹೇಳಿ ಹೊಡಿತೀನಿ ಹೊಡಿತೀನಿ ಅವ್ರಿಗೇನೆ ನೆರಗಳಿಗೆ ಹಾಕೋದು ತಗೊಳ್ಳೋದು. ಯಾವಾಗ ನಾವು ಅಳಕ್ಕೆ ಶುರು ಮಾಡ್ಬಿಡ್ತೀವೋ ದೇವ್ರ ಪ್ರೀತಿ ತಗೊಂಡ್ಬಿಡ್ತೀವೋ ಕಣ್ಣೊಳಗೆ ನಾವು ಹಾಕಿ ನಮ್ಮ ದುಃಖ ಒಂದು ನಮ್ಗೆ ಸೇರ್ಕೊಂಡು ದುಃಖ ಏನ್ ದುಃಖ ನಿನ್ಗೆ ಯಾಕೆ ಅಷ್ಟೆಲ್ಲ ಕೊಟ್ಟಿದ್ದೀನಿ ನಿನ್ಗೆ ನನ್ಗೆ ಏನ್ ನನ್ಗೆ ಬೇಡ ನೀನೇ ಬೇಕು ನನ್ಗೆ ಕೊಟ್ಟಿದ್ಯಾ ಐ ಆಮ್ ಥ್ಯಾಂಕ್ಫುಲ್ ಟು ಯು ಥ್ಯಾಂಕ್ಫುಲ್ನೆಸ್ ಗ್ರಾಟಿಟ್ಯೂಡ್
ಎಲ್ಲ ನೀವು ಕೊಟ್ಟಿರೋದು ಏನ್ ಇಷ್ಟು ಕೊಟ್ಟರೆ ನಿಮ್ಗೆ ಸಾಕಲ್ಲ, ಆಸೆನೇ ಕಮ್ಮಿ ಆಗಲ್ಲ ನಿಮ್ಗೆ, ಬೈತಾರೆ ಜನಗಳು. ಅದು ಆಸೆಗಳು ಬಿಟ್ಟು ಏನ್ ಕೊಟ್ಟಿದೆಯೋ ಅದು ನಂದೆ, ಜನಗಳು ಕೊಡ್ಬೇಕು. ಏನೋ ಅವನೇ ದೇವರನ್ನ ಬಂದು ನನಗೆ ಎಕ್ಸಾಮ್ ಮಾಡ್ತದೆ, ಅವನೇ ಬಂದು ಕೇಳ್ತದನೋ ಏನೋ ಗೊತ್ತಿಲ್ಲಪ್ಪ. ಅಯ್ಯೋ ನಾಳೆ ಅವ್ನ್ಗೆ ಯಾಕೋ ಅವ್ನಿಗೆ ಬೇಡ ಹೋಗಯ್ಯ ಅಂತೇಳ್ಬಿಟ್ರೆ ಕಷ್ಟ ಆಗತ್ತೆ. ನನಗೆ ಅವನೇ ಬೇಕಾಗಿರೋದು, ನನ್ನ ಜೀವನ ನಿನ್ಗೋಸ್ಕರ, ನಿನ್ ಜೀವನ ನನ್ಗೋಸ್ಕರ, ನೀನ್ ಹೇಳ್ತೀಯ ಕೇಳ್ತೀನಿ ದೇವ್ರೆ ದೇವ್ರೆ ದೇವ್ರೆ. ಅದೇನೆ ನಮಾಜ್. ಯಾವಾಗ ನೀವು ಬೇರೆಯವ್ರಿಗೆ ನಿಮ್ ಕೈಯಿಂದ ಕೊಡ್ತೀವೋ, ನೀವು ಇಷ್ಟು ಅವನ್ ಹೇಳ್ತಾ ನೀವೇನು ಇಷ್ಟಾದ್ರೂ ಸಂಪಾದನೆ ಮಾಡಿ, ನನ್ಗೆ ಹೆಸರೊಳಗೆ ಒಂದು 2 ರೂಪಾಯಿ ಕೊಡ್ರಿ, 2.5 ರೂಪಾಯಿ ಕೊಡಕ್ ಆಗಲ್ವಾ? 96.8 ರೂಪಾಯಿ ಇಟ್ಕೊಡ್ರಿ ನೀವೇ, ಒಂದ್ 2 ರೂಪಾಯಿ ಕೊಡ್ರಿ. ಅದೇನ್ ಅಷ್ಟು ಎಲ್ಲ ಕೊಟ್ಬಿಡ್ತೀನಿ. ಸೂಫಿಯರ್ ಹೇಳ್ತಾರೆ, ದೇವ್ರೆ ನನ್ಗೆ 98 ನೀನ್ ತಗೊಂಬೋದು, 2 ರೂಪಾಯಿ ನನ್ ಕೊಡು ಸಾಕು. ಈ ಜನಗಳು ಎಲ್ಲಾರ್ಗ ಏನ್ ಹೇಳ್ತಾರೆ, ಕಾಮನ್ ಮ್ಯಾನ್ ಮುಸ್ಲಮಾನ್ಗಳು, ಇಲ್ಲ ನಾನು ಕೊಡೋದು 2 ರೂಪಾಯಿ ಅಂತ ಹೇಳಿದ್ರೆ 2 ರೂಪಾಯಿ ಕೊಡ್ತೀನಿ. 98 ರೂಪಾಯಿ ತಿಂದು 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 ಬೆಳಗ್ಗೆ ಮಾಂಸ, ಅದ ಮಧ್ಯಾಹ್ನ ಮಾಂಸ, ರಾತ್ರಿ ಮಾಂಸ, ಬ್ರೇನು ಕೈ ಕಾಲು ಎಲ್ಲ ನಾವ್ ಹೇಳ್ತೀವಿ. ಏನು ಬೇಡ ದೇವ್ರ ನನಗೆ, ನೀನ್ ಕೊಟ್ಟಿರೋದು ಎಲ್ಲ ನೀನೇ ತಗೊಂಡ್ಬಿಡು, ಎಲ್ಲಾರು ನೆನ್ಸ್ಬಿಡ್ತೀನಿ. ನೀನ್ ನನ್ಗೆ ಸಂತೋಷ ಆಗ್ಬಿಟ್ಟು, ನನ್ನಿಂದ ನಾನು ನಿನ್ನ ಸಂತೋಷ ಆಗ್ಬಿಟ್ರೆ ಅದೇ ದಡ್ ನನಗೆ ಅಂತ ನಾವು ಕೇಳ್ಕೊಂತೀವಿ. ಇದು ಇದ್ರ ಬಗ್ಗೆ ಭಕ್ತಿ, ಇದಕ್ಕನ್ನ ಭಕ್ತಿ ಅಂತ ಹೇಳಿ. ಅದು ಮನ್ಸೊಳಗೆ ಯಾವಾಗದು ಭಕ್ತಿ ಬಂದ್ಬಿಡ್ತು, ದೇವ್ರ ಹೆಸರು ನಾವು ಹೇಳಕ್ ಶುರು ಮಾಡ್ಬಿಡ್ತೀವೋ, ಆವಾಗ ಒಂದ್ ಶರೀರದೊಳಗೆ ಒಂದ್ ಮ್ಯೂಸಿಕ್ ಬರುತ್ತೆ. ಇದೆಲ್ಲ ವೇನ್ಸ್ ಇದೆಲ್ಲ, ಇದೆಲ್ಲ ಸ್ಟ್ರಿಂಗ್ಸ್, ನರಗಳೆಲ್ಲ ಈ ಸಿತಾರ್ ಸ್ಟ್ರಿಂಗ್ಸ್, ಅದಾಗೆ ಸ್ಟ್ರಿಂಗ್ಸ್ ಒಡೆದ ಅದಾಗೆ ಒಂದು ಅವನಾಗೆ ಬಂದು ನಮ್ಮ ಒಳಗಡೆ ಶರೀರ, ಅವನಾಗೆ ವೈಬ್ರೇಷನ್ಸ್ ಬಂದು ಅವನಾಗೆ ನಾವು ದೇವ್ರೆ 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 ಅಂತ ಶುರು ಮಾಡ್ತೀವಿ. ಅದಕ್ಕೋಸ್ಕರನೇ ದೊಡ್ಡ ದೊಡ್ಡ ಪೈಗಂಬರ್ಗಳು, ದೊಡ್ಡ ದೊಡ್ಡ ಮಹಾತ್ಮಗಳು ಎಲ್ಲ ಬರೀ ದೇವರೊಳಗೆ ಯಾ ಹಾಹ್ ಓ ಟ್ರೂತ್ ಟ್ರೂತ್ ಏನ್ ಹೇಳ್ತೀರಾ, ಸತ್ಯ ಸತ್ಯ, ಓ ಸತ್ಯ ಸತ್ಯ, ಸುಂದರಂ ಸುಂದರಂ, ಬ್ಯೂಟಿ ಅಂದ್ರೆ ಸುಂದರಂ, ಸತ್ಯ ಸುಂದರಂ ಪ್ರೇಮ, ನಮ್ಗೆ ಇನ್ನು 2-3 ಬೇಕಾಗಿದ್ದು ಸತ್ಯ ಬೇಕು ನನಗೆ. ಸತ್ಯದಿಂದ ಏನಿಲ್ಲ, ದೇವರ ಹೆಸರು ಸತ್ಯ, ದೇವರ ಹೆಸರು ದೇವರ ಸುಂದರ, ದೇವರ ಪ್ರೀತಿ, ಇದು ಮೂರ್ಗೆ ತಿಳ್ಕೊಳ್ಬೇಕಾದ್ರೆ ಅದ್ರದ್ದು ಹೋಗ್ಬೇಕು, ಅದ್ರ ದಾರಿ ಇದೆ, ಆ ದಾರಿದೊಳಗನೆ ಹೋಗ್ಬೇಕು ನಾವು. ಈ ಮುಸಲ್ಮಾನರು ಹೇಳ್ತಾರೆ ಇಲ್ಲ ರೀ ಈ ತರನೇ ದಾರಿ, ಬ್ರಾಹ್ಮಣರ ಹತ್ರ ಹೋದ್ರೆ ಇಲ್ಲ ರೀ ಇದೇ ದಾರಿ, ಕ್ರಿಸ್ತಾನ್ಗಳ ಹತ್ರ ಹೋದ್ರೆ ಇಲ್ಲ ರೀ ಯೂಸು ಈಸಾ ಮಸೀಗನೆ ನೀವು ದೇವರು ಮಗ ಅಂತ ತಿಳ್ಕೊಳ್ಬೇಕು, ನೀವು ಅವರು ಅವ್ರ ತಾಯಿಗೆ ದೇವರು ವೈಫ್ ಅಂತ ತಿಳ್ಕೊಳ್ಬೇಕು. ದೇವ್ರಿಗೆ ವೈಫ್ ಇದೆಯಾ, ದೇವ್ರ ಮಗ ಇದಾನ? ಅದು ಕೃಷ್ಣ ಭಕ್ತಿಗಳು ಇದ್ರೆ ನೋಡ್ರಿ, ಕೃಷ್ಣ 1,000 ಮದುವೆ ಮಾಡ್ಕೊಂಡ, ಅವನು ಇದ್ ಮಾಡದ ಅದ್ ಮಾಡದ, ಅವನ ಬಗ್ಗೆ ಏನೇನೋ ಸ್ಟೋರಿಗಳು, ಒಂದೊಂದಿನ ಒಂದೊಂದು ಸ್ಟೋರಿ ಹೇಳ್ತಾರೆ. ಎಲ್ಲ ಬಿಟ್ಬಿಟ್ಟು ಲಾ ಇಲಾಹ ಎಲ್ಲ ಬಿಟ್ಟು ನೀನೇ ಓ ದೇವ್ರೆ ನೀನೇ, ಒಳಗೆ ಕಣ್ಣೊಂದು ಇರುತ್ತಲ್ಲ ಅದು ಓಪನ್ ಆಗ್ಬೇಕು. ಯಾಗ ಒಂದು ಬಡ್ ಬಡ್ಗೆ ಏನ್ ಹೇಳ್ತೀರಾ, ಮೊಗ್ಗು, ಅದು ಯಾಗೆ ಒಂದು ಫ್ಲವರ್ ಆಗುತ್ತೋ ಆ ತರಾನೆ ಮನ್ಸೊಳಗೆ ಒಂದು ಕೈ ಕಣ್ಣಿದೆ, ಆ ಕಣ್ಣು ಓಪನ್ ಆಗ್ಬೇಕು. ಅವಾಗ ಮನ್ಸ್ ಕಣ್ಣು ಓಪನ್ ಆದ್ರೆ ಎಲ್ಲ ಪ್ರಪಂಚದ್ದು, ಯಾಕೆ ಪ್ರಪಂಚ ಮಾಡದ, ದೇವ್ರು ಯಾಕೆ ಬರ್ತಾನೆ, ದೇವ್ರು ಯಾಕೆ ಹೋಗ್ತಾನೆ, ದೇವ್ರು ಏನು, ನಾವೇನು, ನಾವೇನಿಲ್ವಲ್ಲ ಅಂತ ನಾವು ಒಂದು ಎಲ್ಲ ಅಹಂಕಾರ ಹೊಟ್ಟೋಗ್ಬಿಡುತ್ತೆ, ನಮ್ಮ ಕೈ ಎಲ್ಲ ಕೋಪ ಹೊಟ್ಟೋಗ್ಬಿಡುತ್ತೆ, ಒಟ್ಟಿ ಕುಚ್ಚು ಹೊಟ್ಟೋಗ್ಬಿಡುತ್ತೆ, ಬರೀ ಪ್ರೇಮ ಬರದೆ. ಪ್ರೇಮ ಅಷ್ಟು ಬೇಗ ಬರಲ್ಲ, ನಾವು ಪ್ರೇಮ ಬಂದ್ಬಿಡ್ತು ಬಂದ್ಬಿಡ್ತು ಬಂದ್ರೆ ಅದೇ ಅಷ್ಟು ಸುಲಭ ಇಲ್ಲ ಪ್ರೇಮ ಬರ್ಬೇಕು. ಇದೆಲ್ಲ ಬಿಟ್ಟರೆ ಅದು ಪ್ರೇಮ ಬರ್ಬೇಕಂದ್ರೆ ದೇವ್ರ ಹಾಡುಗಳು ಹೇಳ್ಬೇಕು, ದೇವ್ರ ನಾಥ್ಗಳು ಹೇಳ್ಬೇಕು, ದೇವ್ರ ನಮಾಜ್ಗಳು ಹೇಳ್ಬೇಕು, ದೇವ್ರು ಪೈಗಂಬರ್ ಅವ್ರು ಏನ್ ಹೇಳುವುದು ಅವ್ರ ಮಾತೊಳಗೆ ಬಂದಿರೋದು ಅದೇ ದೇವ್ರ ಮಾತದ್ದು, ನನ್ ಮಾತಿಲ್ಲ ಇದು, ಅವನ್ ಮಾತಾಡ್ತಾ ಇರೋದು ಅವನ್ದು ಮಾತು ಇದು ಅಂತ. ಅದಕ್ಕೆ ಅವನ್ ಮಾತಂತ ಅದು ಇಮಾನ್ ಅಂದ್ರೆ ನಮ್ಮ ನಂಬಿಕೆ, ಅಷ್ಟು ಗಟ್ಟಿ ನಂಬಿಕೆ ಬರ್ಬೇಕು ಮನ್ಸೊಳಗೆ. ನಮ್ ಗಟ್ಟಿಗೆ ಮನುಷ್ಯ ಹೌದು ಇದೇಳೆ ನಿಜ, ಯಾವಾಗ ನಮ್ ಮನ್ಸೊಳಗೆ ಒಂದ್ ನಿಜ ಅಂತ ತಿಳ್ಕೊಳಕ್ ನಮ್ ಶಕ್ತಿ ಬರ್ಬೇಕು. ಇಲ್ಲ ರೀ ಅದು ಈ ತರನು ಆಗ್ಬೋದಲ್ಲ, ಈ ತರನು ಆಗ್ಬೋದಲ್ಲ ಅಂದ್ರೆ ಡೌಟ್ ನೌನ ದೆವ್ವ. ಮನ್ಸೊಳಗೆ ಯಾವಾಗ ಡೌಟ್ ಬರಕ್ ಶುರು ಆಗ್ಬಿಡುತ್ತೋ ಅದು ದೆವ್ವ. ಈ ದೆವೆಂದ ಕಡೆಯಿಂದ ಬರ್ತಾ ಇರ್ಬೋದು, ನಂದೇ ಶರೀರ ಕಡೆಯಿಂದ ಬಂದಿರ್ಬೋದು, ಈ ಆನಿಮಲ್ಸ್ ಕಾನ್ಶಿಯಸ್ನೆಸ್ ಅಂತ ಹೇಳಿದಲ್ಲ ನಿಮ್ಗೆ, ಈ ಕಾನ್ಶಿಯಸ್ ಇಂದ ಬಂದಿರ್ಬೇಕು. ದೇವ್ರ ಕಡೆಯಿಂದ ಬರ್ಲಿಕ್ಕೆ ಕಾರಣನೇ ಇಲ್ಲ. ದೇವ್ರ ಮಾತು ಬರ್ಬೇಕಾದ್ರೆ ಪ್ರೀತಿನೇ ಬರ್ಬೇಕು, ದೇವ್ರ ಕಡೆ ಬಡಗು ನಿಜಾನೇ ಬರ್ಬೇಕು, ದೇವ್ರ ಕಡೆ ಬಡಗು ಸುಂದರನೇ ಬರ್ಬೇಕು, ಸುಂದರಮೇ ಬರ್ಬೇಕು. ಯಾವಾಗ ಆತರ ಕಾಸ್ಮಿಕ್ ಹಾರ್ಮನಿ ಮನ್ಸೊಳಗೆ ಆಚೆ ಒಳಗಡೆ ಎಲ್ಲ ಒಂದೇ ನಮ್ ಕಾಣಕ್ ಶುರು ಆಗುತ್ತೋ ಅವಾಗ ನಾವು ಸತ್ಯದ ಸ್ಟೇಜ್ಗೆ ಬಂದಿದೀವಿ. ಅದ್ರ ಮೇಲೆ ಸ್ಟೇಜಸ್ ಅವನ್ ಕೊಡೋನು, ಅವನ್ ಏನ್ ಕೊಡ್ತಾನೋ
ನಿಮ್ಗೆ ಒಲಿಯೆಲ್ಲ ಮಾಡ್ಬಿಡ್ತಾನೆ, ತವಕಲ್ ಮಸ್ತಾನ್ ಸಾಹೇಬ್ರು ಹಾಗೆ ಸತ್ ಮೇಲೇನು ಅವ್ರ ಗೋರಿ ಮೇಲೆ ಲಕ್ಷಾಂತರ ಜನರು ಹೋಗ್ತಾ ಇರ್ತಾರೆ, ದೇವ ಬಂದ್ಬಿಡ್ತಾನೆ, ಮಕ್ಳ ಮೇಲೆ ಬಂದಿರ್ತಾರೆ, ಅವ್ರ ಗೋರಿಗೆ ಹೋಗ್ ತಕ್ಷಣ ಅಲ್ಲಿ ಹೋಗ್ಬಿಟ್ಟು ಅವರು ದೇವ್ರ ಹೆಸರು ಹೇಳಿದ ತಕ್ಷಣ ಅದು ಒಳ್ಳೆಯವನಾಗ್ಬಿಡ್ತಾರೆ. ನೀವು ಮಾತ್ರೊಳಗೆ ನಾವು ಏನು ಬರೀ ನೀವು ಹೂವು ಕತ್ತು ತಗೊಳ್ಳಿ ತಾವು ದೇವ್ರ ಹೆಸರಿಂದ ತಗೊಂಡು ಚೆನ್ನಾಗಾಗ್ತೀರಾ ನೀವು ಅಂತ ನೋಡಿದ್ರೆ ಚೆನ್ನಾಗಾಗ್ಬಿಡುತ್ತೆ. ನೀವು ನೀರು ಕೊಟ್ಟರು ದೇವ್ರ ಹೆಸರು ಹೇಳ್ಬಿಟ್ಟು ನೀವು ನೀರು ಮೇಲೆ ಒಂದು ಬ್ಲೋ ಮಾಡ್ಬಿಟ್ಟು ನೀವು ತಗೊಳಪ್ಪ ಕುಡಿ ನೀನು ಚೆನ್ನಾಗಾಗ್ಬಿಡ್ತೀನಿ ಚೆನ್ನಾಗಾಗ್ಬಿಡುತ್ತೆ, ಆ ಶಕ್ತಿ ದೇವ್ರು ಕೂಡ ಶೋ ಆಗ್ಬಿಡ್ತಾರೆ. ನೀವು ದೇವ್ರು ಒಂದಾಗ್ಬಿಡ್ತಾರೆ. ಸಾಯ್ಬೇಕಾದ್ರೆ ಸತ್ಯದ ಮುಂಚೆನೆ ದೇವ್ರು ಹೇಳ್ತಾನೆ, ಏನಪ್ಪ ಬರ್ತೀಯ ನಿನ್ನ ಹತ್ರ, ನನ್ನ ಏಂಜಲ್ಸ್ ನಿಮ್ಗೆ ಕಳಿಸ್ತೀನಿ, ನನ್ನ ಕಡೆಯಿಂದ ನಿನ್ಗೆ ಸಲಾಮ್. ಅಯ್ಯೋ ದೇವ್ರೆ ನನ್ಗೆ ನೀವು ಸಲಾಮ್ ಮಾಡ್ತೀರಾ? ಹೌದು ನನ್ ಸಲಾಮ್, ನೀವು ಜೀವನ ಚೆನ್ನಾಗಿ ಮಾಡಿದ್ಯಾ, ನನ್ ಪ್ರೀತಿ ಒಳಗಿದ್ದೆ, ನಮ್ ಲವ್ ಒಳಗಿದ್ದೆ, ನೀನ್ ನನ್ ಸುಂದರ ನೋಡಿದ್ಯಾ, ಅದೇ ಸಲ ನಿನ್ ನಾನು ಸಲಾಮ್ ಮಾಡ್ತೀನಿ ನಿನ್ಗೆ, ಬಾ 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 ಅಂತ ಅವನು ಎದೆ ಅವನು ನಮ್ಗೆ ಒಳಗೆ ಎದೆ ಒಳಗೆ ಆಗ್ತಕ್ಷಣ ನಮ್ ಪ್ರಾಣ ಎಲ್ಲಾರು ಹೇಳ್ತೀವಿ ನಾವು, ನೋಡಪ್ಪ ನನ್ ಟೈಮ್ ಬಂದ್ಬಿಡ್ತು, ದೇವರು ಬಂದ್ಬಿಟ್ಟಿದ್ದಾನೆ, ಅವ್ನು ನನಗೆ ಪ್ರಾರ್ಥನೆ ಕೊಡ್ತಾವನೆ, ನನಗೆ ಸಲಾಮ್ ಕೊಡ್ತಾನೆ. ನಮ್ ತಾತ ಅವ್ರು ನೋಡಿದೆ ಇದೆಲ್ಲ ಮಾಡಿದ್ವಿ, ಇಬ್ರು ತಾತನು ತಾಯಿ ಕಡೆನು ಒಬ್ರು ಬಹಳ ಒಳ್ಳೆಯವರು, ಬರೀ ನಮಾಜು ಬರೀ ಒಳ್ಳೆಯವರು, ಎಲ್ಲ ಖಾನ್ದಾನ್ ಎಲ್ಲ ಮಕ್ಳು ಮಣ್ ಮಕ್ಳು ಎಲ್ಲ ಸೇರ್ಸ್ಕೊಂಡ್ಬಿಟ್ರು ಪಕ್ಕ ಮಲಗಿದ್ದಾರೆ. ಡಾಕ್ಟರ್ ಬಂದು ರಾಮರಾವ್ ಅಂತ ಇದ್ರು, ನಾಲ್ಕನೇ ಕ್ರಾಸ್ ಅವ್ರು ಇಂಜೆಕ್ಷನ್ ಕೊಟ್ಟಿದ್ದೆ, ನೀವು ಬಹಳ ಹೆಲ್ಪ್ ಮಾಡಿದ್ದೀರಾ, ಥ್ಯಾಂಕ್ ಯು ಡಾಕ್ಟರ್, ಯು ಹ್ಯಾವ್ ಹೆಲ್ಪ್ ಮೀ ಆಲ್ ಮೈ ಲೈಫ್ ಅಂತ ಹೇಳಿದ್ರು. ತಿರ್ಗಾ ಎಲ್ಲರಿಗೆ ನೋಡಿ, ನಮ್ಮ ಅಪ್ಪ ದೊಡ್ಡ ಮಗ, ನೀನ್ ದೊಡ್ಡ ಮಗ, ನೀನು ಎಲ್ಲ ಕುಟುಂಬಕ್ಕೆ ನೋಡ್ಕೊಂಡು ಇರ್ಬೇಕು, ಚೆನ್ನಾಗಿರ್ಬೇಕು, ನೀನು ಎಲ್ಲಾರ ಜೊತೆನು ಸಂತೋಷಾಗೆ ಹ್ಯಾಪಿಯಾಗೆ ಕೈ ಒಳಗೆ ಇಟ್ಕೊಂಡು ಹೋಗ್ಬೇಕು. ನೀನು ಒಬ್ರು IAS ಆಫೀಸರ್ ಇದ್ರು, ನೀನು ಎಲ್ಲಾರ್ಗು ಸರಿಯಾಗಿ ಬುದ್ಧಿ ಕೊಡ್ಬೇಕು, ಮಕ್ಳಿಗೆಲ್ಲ ಕೊಟ್ಬಿಟ್ಟು ನೋಡಿ ನನ್ನ ಕಾಲಿಂದ ನನ್ನ ಜೀವನ ಹೊಟ್ಟೋಯ್ತು, ಇಲ್ಲಿಗೆ ಬಂದಿದೆ, ದೇವರು ನನಗೆ ಸಲಾಮ್ ಕೊಡ್ತಾವನೆ ಕೃಷ್ಣಯಿಂದ, ನಾನು ವಾಲೇಕುಮ್ ಸಲಾಮ್, ನಾನು ಹೋಗ್ತೀನಿ, ನಾನು ದೇವರು ಒಂದೇನೆ ಅಂತ ನಾನು ಹೇಳ್ತೀನಿ, ನೀವೆಲ್ಲ ವಿಟ್ನೆಸ್ ಆಗಬೇಕು, ಸಾಕ್ಷಿ ಕೊಡ್ಬೇಕು, ನಾನು ಲಾಯ್ ಲಾಯ್ ಇಲ್ಲ, ನಾನು ದೇವ್ರಿಗೆ ಬಿಟ್ಟರು ಯಾರಿಲ್ಲ, ನೀನೇ ಇರೋದು ದೇವರೇ, ಕೂಗಿ ಕೈ ಬಿಟ್ಟ ತಕ್ಷಣ ಪ್ರಾಣ ಹೋಗಿದ್ದು ನನ್ನ ಕಣ್ಣಿಂದ ನೋಡಿದ್ದೀನಿ, ಒಬ್ಬರೇ ಇಲ್ಲ, ನಾನು ಬೇಕಾದಷ್ಟು ನಮ್ಮ ರಿಲೇಟಿವ್ಸ್ಗೆ ನೋಡಿದ್ದೀನಿ. ಅದು ಆ ಸ್ಟೇಜ್ ನಮ್ಗೆ ಬರಬೇಕು, ಲಾ ಇಲಾಹ ಇಲ್ಲಲ್ಲ ಅಂದ್ರೆ ಯಾರು ಇಲ್ಲ ನೀನೇ ಅಂತ, ಲಾ ಅಂದ್ರೆ ಯಾರು ಇಲ್ಲ ಅಂತ, ಲಾ ಇಲಾಹ ಅಂದ್ರೆ ಯಾರು ಇಲ್ಲ, ಅಲ್ಲ ಅಂದ್ರೆ ನೀನೇ, ಓ ದೇವ್ರೆ ನೀನೇ, ಲಾ ಇಲಾ ಇಲ್ಲಲ್ಲ. ಮೊಹಮ್ಮದ್ ಸಾಹೇಬ್ರು ಅವರು ಪ್ರಪಂಚದೊಳಗೆ 180,000 ನಬಿಗಳು ಬಂದ್ರು, ಇವರು ಲಾಸ್ಟ್ ಅವತಾರ, ಲಾಸ್ಟ್ ಅವತಾರ, ಕಲ್ಕಿ ಅವತಾರ ಅಂತ ಬರ್ತಿದೆ ಹಿಂದೂ ಬುಕ್ಸ್ ಒಳಗೆಲ್ಲ, ಕಲ್ಕಿ ಅವತಾರ ಮಕ್ಕಳ ಜನ ಬರ್ತಾರೆ ಅಂತ, ಮಕ್ಕಳ ಎಲ್ಲ ಮಕ್ಕಳನ್ನೆಲ್ಲ ಕ್ಲೀನ್ ಮಾಡಿ ದೇವ್ರು ಒಂದೇ ಅಂತ ಒಂದು ಒಂದು ತಿಳಿಸ್ಬಿಟ್ಟು ಹೋಗ್ತಾರೆ, ದೇವರದು ವಿದ್ಯಾ ಬರತ್ತೆ ಅಂತ ಹಿಂದೆ ಪುಸ್ತಕಗಳನ್ನ ಬರೆದಿಟ್ಟಿದೆ, ಅದೆಲ್ಲ ಆ ಥರನೇ ತೋರಿಸು ನೋಡಿ, ಹಿಂದೆ ಪುಸ್ತಕ ಅವ್ರ ಜೊತೆ ವಿದ್ಯಾ ಮಾಡಿದ್ರು, ಕೊಲೆ ಮಾಡಿದ್ರು, ಇದ್ ಮಾಡಿದ್ರು, ಅದ್ ಮಾಡಿದ್ರು, ಅವರು ಎಲ್ಲ ಹಿಂಗ ಸಬರ್ ಸಬರ್ ಅಂದ್ರೆ ಏನ್ ಹೇಳ್ತೀರಾ, ತಡ್ಕೊಳ್ಳೋದು ಶಕ್ತಿ ಬರ್ತವನ್ನ, ಯಾರಿಗೂ ಬಡದ್ರೆ ನಾವು ಹೊಡಿಯಕ್ಕೆ ಹೋಗ್ಬಾರ್ದು, ನಾಯಿ ಕಚ್ಚತ್ತ ನಾವು ನಾಯಿ ಕಚ್ಚಕ್ ಹೋಗ್ಬಾರ್ದು, ಅದು ನಮ್ ತಳ್ಕು ನಮ್ ನಾಯಿಗಳು ಜೊತೆ ಇದ್ರೆ ಅವ್ರು ಬಗಳೋದು ಕೇಳ್ಕೊಳಕ್ ಶಕ್ತಿ ಇರ್ಬೇಕು, ನಮ್ಗೆ ಬಗಳ್ತಾಳೆ ಹತ್ತು ನಾಯಿಗಳು, ನಾವು ಬಗಳ್ತಾಳೆ ಅಂತ ನಾವು ಹೆಚ್ಚು ಯಾಕಪ್ಪ ನೀವು ನಮ್ ಜೊತೆ ಬಂದ್ರಿ ನೀವು ಅಂತ, ನಾವು ನಮ್ ಜೊತೆ ನಾವು ಬಗಳೋದು ನೀವು ತಳ್ಕೊಳಕ್ ಶಕ್ತಿ ಬರ್ಬೇಕು ನೀವು. ಸೊ ಈ ತಳ್ಕೊಳಕ್ ಶಕ್ತಿಗೊಂದು ಬಗ ಹೇಳಿದ್ದಾರೆ, ನಾವು ಸಬರ್ ಅಂತ ಹೇಳ್ತಾರೆ, ಪೇಷನ್ಸ್ ಅಂತ ಹೇಳ್ತಾರೆ ಇಂಗ್ಲಿಷ್ ಒಳಗೆ, ನಾವೇನ್ ಕಷ್ಟಗಳು ಬಂದ್ರೆ ಅನುಭವಿಸುವುದು ಅಭಿಪ್ರಾಯ ಬರ್ಬೇಕು ನಮ್ಗೆ, ಪೇಷನ್ಸ್ ಅಂತ ಹೇಳ್ತಾರೆ, ಟಾಲರೆನ್ಸ್ ಅಂತಾರೆ ಎಲ್ಲರಿಗೆ, ನಾವು ಕುಟುಂಬಗಳೆಲ್ಲ ಹಿಂದೂ ಮುಸಲ್ಮಾನರು ನಮ್ಗಳಿಗೆ ಎಲ್ಲ ರಿಲೇಟಿವ್ಸ್, ನಾನು ರಿಲೇಟಿವ್ಸ್ ಅಂದ್ರೆ ಕಂಡ್ರೆ ಆಗಲ್ರಿ, ನಮ್ಮ ತಂಗಿ ಅಂದ್ರೆ ಕಣ್ಣೆ ಆಗಲ್ಲ, ನಮ್ಮ ಅಕ್ಕ ಅಂದ್ರೆ ಆಗಲ್ಲ, ನಮ್ಮ ಅಣ್ಣ ಇಲ್ಲ, ಎಲ್ಲರ ಜೊತೆ ಕಾಂಪ್ರಮೈಸ್ ಮಾಡ್ಕೊಂಡು ಎಲ್ಲರ ಎಲ್ಲರ ಸಂತೋಷ ಪಾಡ್ಕೊಂಡ್ಬಿಡಿ, ನಾನು ಆದಷ್ಟು ನಾವು ಹೆಲ್ಪ್ ಮಾಡ್ತೀನಿ, ಏನ್ ಕುಡ್ದ್ಬಿಟ್ಟು ಬಿಡ್ದಿರ್ತಾನೆ ಅವ್ನ್ ಯಾಕ್ರಿ, ಅವ್ನಿಗೋಗಿ ಹೆಲ್ಪ್ ಮಾಡ್ತೀರಾ ನೀನು, ದೇವ್ರು ಒಳ್ಳೆಯವ್ನು ಮಾಡೋನು, ದೇವ್ರು ಒಳ್ಳೇದ್ ಮಾಡ್ತಾನೆ ಅವನಿಗೆ, ಅದಕ್ಕೋಸ್ಕರ ಏನ್ ಹೇಳಿದಾರೆ ದೇವ್ರು, ಕುಡಿಬೇಡಿ, ಬೇರೆ ಹೆಂಗಸರ ಮೇಲೆ ಕಣ್ಣು ಹಾಕ್ಬೇಡಿ, ಕುಡಿಯೋದು ಪೋರ್ಕ್ ತಿನ್ಬೇಡಿ, ಇದು ಅವನ್ನೆಲ್ಲ ಇಷ್ಟೊಂದು ರೂಲ್ಸ್ ಕೊಟ್ಟಿದ್ದಾರೆ. ಗಾಡಿ ಚೆನ್ನಾಗಿ ಇಟ್ಕೊಳ್ಬೇಕಾದ್ರೆ ಅಷ್ಟೊಂದು ರೂಲ್ಸ್ ಇಟ್ಕೊಬೇಕು, ಆ ಸ್ಪೀಡ್ ಒಳಗೇನೆ ಹೋಗ್ಬೇಕು, ಅಷ್ಟೊಳಗೇನೆ ಇಟ್ಕೊಬೇಕು, ಆ ತರ ನಮ್ಗೆ ರೂಲ್ಸ್ ಕೊಟ್ಟಿದ್ದಾರೆ ಜೀವನದೊಳಗೆ, ಏನ್ ಓಡ್ಬೇಕು. ನಾ ನೋಡಿ ಎಲ್ಲಾರ್ದು ಒಳ್ಳೆಯವರೇ, ಬ್ರಾಹ್ಮಣರು ಒಳ್ಳೆಯವರೇ, ಜೈನ್ಗಳು ಒಳ್ಳೆಯವರೇ, ಬುದ್ಧಿಸ್ಟ್ ಅವರು ಒಳ್ಳೆಯವರು, ಅವ್ರ ಕಡೆ ನಮ್ ದೇವ್ರು ನೆಡಿದ್ದಾರೆ ನಮ್ಮ ಪುರಾಣ ಒಳಗೆ. ನೀವು ಆನಿಯನ್ ಏನ್ ಹೇಳ್ತೀರಾ, ಈರುಳ್ಳಿ ತಿಂದು ನಮಾಜ್ ಬರ್ಬೇಳಿ ಅಂತ ಹೇಳಿದ್ದಾನೆ ಇದೇ ಅಲ್ಲಿ. ಆದ್ರೆ ನಾವು
ಸಾಯಂಕಾಲ ಉಪವಾಸ ಇಡ್ಬೇಕಾದ್ರೆ ಉಪವಾಸ ತೆಗಿಬೇಕಾದ್ರೆ ಏನ್ ಮಸಾಲಾ ದೋಸೆ ಇದು ಅದು ಇದು ಇಲ್ಲದೆ ಆನಿಯನ್ ಇಲ್ದೇನೆ ಸ್ಪೈಸಿ ಫುಡ್ ಇಲ್ಲದೆ ಊಟನೆ ಮಾಡಕ್ ಆಗಲ್ಲ ನನಗೆ. ಆತರ ಆಗ್ಬಿಡ್ತು. ನಾನು ಯೋಚನೆ ಮಾಡಿದೆ, ನನ್ನ ದೇವ್ರ ಪ್ರೀತಿ ನಾನು ಹೇಳಿದ್ರೆ ಅವರು ಸರಿಯಾಗ್ತಾನೆ ಹೇಳ್ಕೊಂಡಿದ್ದಾರೆ. ಮಣ್ಣೊಳಗೆ ಇಳಿದು ಜೀವಗಳಿಗೆಲ್ಲ ತಿನ್ಬೇಡಿ ನೀವು ಅಂತ ಚೆನ್ನ ಕರೆಕ್ಟ್ ಹೇಳಿದಾರಲ್ಲ ಅಂದ್ಬಿಟ್ರೆ ನಾನು ಈರುಳ್ಳಿ ಆಲೂಗಡ್ಡೆ ಮುಳ್ಳಿ ಇದೆಲ್ಲ ನಾನು ಒಂದು ಐದ್ನಾಲ್ಕು ಐದು ತಿಂಗಳು ಬಿಟ್ಬಿಟ್ಟೆ. ಮಾಂಸ ತಿನ್ನಲ್ಲ ಅಂತ ಬುದ್ಧಿಸ್ಟ್ ಅವ್ರು ಹೇಳಿ ಬ್ರಾಹ್ಮಣರು ಚೆನ್ನಾಗೇನೆ ಹೇಳಿದ್ದಾರೆ. ಯಾಕೆ ನಾವು ಜೀವನಗಳು ತಿಂದು ತಿಂದು ಇಷ್ಟು ತಿಂದೀವಿ, ನಾವು ಇಷ್ಟು ತಿನ್ಬಿಟ್ಟಿದೀವೋ ಕೋಳಿಗಳು, ಎಷ್ಟು ಕುರಿಗಳು ತಿನ್ಬಿಟ್ಟಿದೀವೋ ಅನ್ಬಿಟ್ಟು ಒಂದು 11 ವರ್ಷ ಹಿಂದೆ ನನ್ ಮಾತು ತಲೆಗೆ ಬಂತು ನನಗೆ. ಇದಿಲ್ಲ ತಿಂದ್ರೇನೆ ನಮ್ಮ ಜೀವನೊಳಗೆ ಎಲ್ಲ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ, ಇದಾಗತ್ತೆ, ಅದಾಗತ್ತೆ ಅಂದ್ಬಿಟ್ಟು ನಾನು ಹೌದ್ರಿ ಸರಿಯಾಗಿನೇ ದೇವರುಗಳು ಹೇಳಿದ್ದಾರೆ. ಅವನು ಹೇಳ್ತಾನೆ ನೋಡಿ ಇಲ್ಲಿ ಡೆಸರ್ಟ್ ಒಳಗೆ ನಿಮ್ಗೆ ಏನಿಲ್ಲ ಇಲ್ಲಿ, ಅದಕ್ಕೋಸ್ಕರ ನಿಮ್ಗೆ ಹೇಳಿದ್ದೀನಿ ಗೋಡ್ ತಿನ್ನಿ ಆನಿಮಲ್ಸ್ ತಿನ್ನಿ ಅಂದ್ರೆ, ಆದ್ರೆ ಇಷ್ಟು ಈ ಆನಿಮಲ್ಸ್ ತಿನ್ಬಾರ್ದು, ಗೋಡೆ ಕುದುರೆ ತಿನ್ಬಾರ್ದು, ಕತ್ತೆ ತಿನ್ಬಾರ್ದು, ಅದೆಲ್ಲ ಏನ್ ಮಾಡ್ತೀರಾ ದೇವ್ರ ಹಸು ತಗೊಂಡು ಇದೆಲ್ಲ ಬ್ಲಡ್ ಇರೋದೆಲ್ಲ ತಿನ್ಬೇಡಿ, ಬ್ಲಡ್ ತಿನ್ಬಾರ್ದು ನೀವು, ಬ್ಲಡೇ ಜೀವನ, ಅದು ಜೀವನ ಮನುಷ್ಯ ಇದು ಮಾಂಸದೊಳಗೆಲ್ಲ ಜೀವನ ಇರೋದು ಬ್ಲಡ್ ಒಳಗೆ, ಜೀವನ ಎಲ್ಲ ತೆಗ್ಬಿಡಿ, ಜೀವನ ಅದ ಇಲ್ಲಿಂದಾನೆ ಕಟ್ ಹಲಾಲ್ ಅಂತ ಹೇಳ್ತಾರೆ, ಇದು ಕಟ್ ಮಾಡಿದ್ರೆ ಎಲ್ಲ ರಕ್ತ ಹೊಟ್ಟೋಗ್ಬಿಡುತ್ತೆ, ಅವಾಗ ತೆಗ್ಬಿಟ್ಟು ನೀವು ಬೇಕಾದ್ರೆ ತಿನ್ನಿ, ಕ್ಲೀನ್ ತಿನ್ನಿ ನೀವು, ಬೇರೆ ಒಳಗಡೆ ಇದೆಲ್ಲ ಇರುತ್ತೆ ನಸಗಳು ಇದುಗಳೆಲ್ಲ ತೆಗ್ಬಿಡಿ, ಅದು ಬರೀ ಮಾಂಸ ನೀವು, ಯಾಕಂದ್ರೆ ಬೇರೆ ಅಲ್ಲಿ ಏನಿಲ್ಲ ತಿನ್ಲಿಕ್ಕೆ. ನಾನು ಅಷ್ಟು ಮಾಡಿದೆ, ನಮ್ಗೆ ದೇವರು ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ, ನಮ್ಮ ಬೆಂಗಳೂರೊಳಗೆ ಟೊಮ್ಯಾಟೊ ಇದೆ, ಈರುಳ್ಳಿ ಇದೆ, ತರಕಾರಿಗಳು, ಯಾಕೆ ತಿನ್ಬೇಕು ನಾನು ನಿಜ ಅಂತ ಹೇಳಿದ್ರೆ, ನಾನು ದೇವರು ಒಂದೇ ನಿಜ ಅಂತ ನಾವು ಹೇಳಿದ್ಮೇಲೆ ಎಲ್ಲ ಶಕ್ತಿ ದೇವ್ರದ್ದು ನಾವು ಬೇಕು ಅಂತ ಹೇಳ್ತೀವಿ ನಾವು, ಅದು ಸುಳ್ಳು ಮಾಡ್ದಂಗೆ ಆಗತ್ತೆ ಅದು ಅಂದ್ಬಿಟ್ಟು ಅದು ಬಿಟ್ಬಿಟ್ಟೆ 11 ವರ್ಷದಿಂದ. ಈಗ ಆಮೇಲೆ ಯೋಚನೆ ಮಾಡಿ ಮಾಡಿಬಿಡಿ, ಇದೇನಪ್ಪ ಈರುಳ್ಳಿ ತಿನ್ಬಿಟ್ಟು ನಮಾಜ್ ಬರಬೇಡಿ ಅಂತ ಹೇಳಿದ್ಮೇಲೆ ಯಾವಾಗಲೂ ನಮಾಜ್ ಮಾಡೋಣ ಇರ್ತೀವಿ, ನಾವ್ಯಾಕೆ ಈರುಳ್ಳಿ ಅದೆಲ್ಲ ಅದೇನು ತಗೊಂಡಿಲ್ಲ 60 ರೂಪಾಯಿ ಕುಟ್ಟಿ ಹಾಕಿ ತಗೊಳ್ಬೇಕು, ಮಕ್ಕಳೆಲ್ಲ ಹೆಂಡತಿ ಮಕ್ಕಳೆಲ್ಲ ತಗೊಳ್ತಾರೆ, ನಾನು ನಿಲ್ಸ್ಬಿಟ್ಟೆ. ಅದು ಮನಸ್ಸೊಳಗೇ ನಿಮ್ಗೆ ದೇವ್ರು ಹೇಳಕ್ ಶುರು ಮಾಡಿದ್ರು, ಇದು ಕೆಟ್ಟದು ಇದು ಒಳ್ಳೇದು, ಇದು ಮಾಡಬೇಕು ಇದು ಮಾಡಬಾರದು, ಅದು ಕಾನ್ಶಿಯಸ್ನೆಸ್, ಪ್ಯೂರ್ ಕಾನ್ಶಿಯಸ್ನೆಸ್. ಪ್ಯೂರ್ಗೆ ಏನ್ ಹೇಳ್ತೀರಾ, ಪರಿಶುದ್ಧ ಕಾನ್ಶಿಯಸ್ನೆಸ್ ನಿಮ್ಮಾಗೆ ಬರ್ಬೇಕು. ಅವಾಗ ಹುಚ್ಚ ಹೋಗಿದ್ರು ಬಟ್ಟೆಗೆ ಹುಚ್ಚ ಹೋಗ್ಬಾರ್ದ್ರಿ, ಅಂಟ್ಕೊಂಡ್ಬಾರ್ದು, ಶರೀರಕ್ಕೆ ಅಂಟ್ಕೊಂಡ್ ಮಾಡ್ಬಿಟ್ಟು ನೀರಿಂದ ಕ್ಲೀನ್ ಮಾಡ್ಕೊಳ್ತಾರೆ, ಎಲ್ಲ ಕ್ಲೀನ್ ಮಾಡ್ಕೊಂಡು ನೀರ್ ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳಿ, ಅದ್ ಯಾಕೆ ಮಾಡಕ್ ಆಗಲ್ವಾ, ಅದು ಕ್ಲೀನ್ ಮಾಡಕ್ ಶುರು ಮಾಡ್ತಾರೆ. ನಮಾಜ್ ಮಾಡ್ಬೇಕಾದ್ರೆ ಕೈಯೆಲ್ಲ ಕೈಯೆಲ್ಲ ಚೆನ್ನಾಗಿ ತಿಳ್ಕೊಂಡು ಅಲ್ಲಿಂದಾನೆ ನಮಾಜ್ ಶುರು ಆಗ್ಬಿಡುತ್ತೆ. ಅಲ್ಲೆಲ್ಲ ಕೈ ಕೈಯಿಂದ ಕೆಲಸ ಮಾಡಿದ್ರೆಲ್ಲ ನನಗೆ ಶೌಚ ಬಿಡು ದೇವರೇ ಅಂತ, ನಾಲ್ಗೆಯಿಂದ ಏನ್ ಮಾಡಿದ್ರು ಶೌಚ ಬಿಡಿ, ಕಣ್ಣಿಂದ ಏನ್ ನೋಡಿದೀನಿ ಅದು ಶೌಚ ಬಿಡಿ, ಇದು ದೇವ ತಲೆಯಿಂದ ಏನ್ ಯೋಚನೆ ಮಾಡಿದ್ ಅಂದ್ಬಿಡಿ, ಕೈ ಕಾಲಿಂದ ಏನ್ ಮಾಡಿದ ಅಂದ್ಬಿಡಿ, ನಾನು ನಿನ್ ಕಡೆ ನಾನು ಬಂದ್ಕೊಂಡು ನಿಂತ್ಕೊಳ್ತೀನಿ, ಓ ದೇವ್ರೇ ನೀನೇ ಅಂತ ಅವ್ರೇನ್ ಪದಗಳು ಹೇಳ್ತಾರೆ, ದೇವ್ರ ಮುಂದೆ ನಾವು ಹೋಗ್ತೀವಿ ಅಲ್ಲ ಒಂದು ಪದಗಳು ಹೇಳ್ತೀವಿ, ಕರಡೆ ಹೋಗ್ಬಿಟ್ಟು ಅದು ಪದಗಳು ಹೇಳ್ತೀವಿ, ಪದಗಳು ಪದಗಳು ಪದಗಳು, ದೇವ್ರೇ ದೇವ್ರೆ ನಾನು ಮಲಗದು ದೇವ್ರಿಗೋಸ್ಕರ, ನಾನು ಯೋಚನೆ ಮಾಡ್ತಾ ಇರೋ ದೇವ್ರಿಗೋಸ್ಕರ, ನಡೀತಾ ಇರೋದಕ್ಕೋಸ್ಕರ, ಸಾಯ್ತಾ ಇರೋ ದೇವ್ರಿಗೋಸ್ಕರ, ಆ ಜೀವನ ನಾನು ಇರೋದೆಲ್ಲ ದೇವ್ರಿಗೋಸ್ಕರ ಅಂತ ಬರ್ಬೇಕು. ಆ ಬರ್ಬೇಕಾದ್ರೆ ನಮ್ಮ ಲಾಜಿಕ್ ಮೈಂಡ್ ಇದೆಲ್ಲ ಒಳಗಡೆ ಅದು ಬಿಡಲ್ಲ ನಮಗೆ, ಈ ಶಕ್ತಿ ನಮ್ಮ ಪ್ರಾಣಿ ಶಕ್ತಿಗಳು ಇದೆಯಲ್ಲ ಆ ಪ್ರಾಣಿ ಶಕ್ತಿಗಳು ನಮ್ಗೆ ಬಿಡ ನಿಮ್ಗೆ ದೇವ್ರ ಕಡೆ ಹೋಗ್ಲಿಕ್ಕೆ ಬಿಡಲ್ಲ, ದೆವ್ವಗಳ ಶಕ್ತಿ ಅದು ಹೋಗಕ್ ಬಿಡಲ್ಲ, ನಮ್ ಯೋಚನೆ ಹೋಗಕ್ ಬಿಡಲ್ಲ, ಇದೆಲ್ಲ ಒಂದೇ ಲೈನ್ ಒಳಗೆ ತರ್ಬೇಕಂದ್ರೆ ನಾವು ಕೂತ್ಕೊಂಡು ದೇವ್ರ ಹತ್ರ ಪದಗಳು ಹೇಳಬೇಕು, ಅದಾಗೆ ಮಾಡ ಇಷ್ಟು ನಾವು ಹೇಳ್ತೀವೋ ಅಷ್ಟೇ ಈ ಜೋರ್ ಜಾಸ್ತಿ ಆಗತ್ತೆ ಇವ್ರದ್ದೆಲ್ಲ, ದೆವ್ವಗಳದು ಪ್ರಾಣಿಗಳದು ಇದೆಲ್ಲ ಒಂದಾಗ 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 ಕಮ್ಮಿ ಆಗ್ತೋದ್ರೆ ನಾವು ಅಷ್ಟೇ ಬಗಕ್ ಶುರು ಮಾಡ್ಬಿಡ್ತೀವಿ. ಯಾವಾಗ ಜಾಸ್ತಿ ಭಕ್ತ ಇರಕ್ ಶುರು ಹೋಗ್ತದೆ ಭಕ್ತಿನೂ ಅಷ್ಟೇ ಬರುತ್ತೆ, ಅಷ್ಟೇ ನಾವು ದೇವ್ರಿಗೆ ಕ್ಲೋಸ್ ಆಗ್ತೀವಿ. ಮಗು ಯಾವಾಗ ಅಮ್ಮ ಅಮ್ಮ ಅಂತಾರೋ ಅಷ್ಟೇ ಬೇಗ ಅಮ್ಮ ಬಂದು ಎದೆಗೆ ಹಾಕೊಂಡ್ಬಿಡ್ತಾರ, ಅವ್ ಎದೆ ಒಳಗೆ ಬರೀ ಹಾಲೇ ಹಾಲು ಇರುತ್ತೆ, ಆದ್ರೆ ದೇವ್ರು ನಮ್ಗೆ ಹಾಲೇ ಹಾಲು ಕೊಡ್ತಾರೆ. ಅದಕ್ಕೋಸ್ಕರ ಎಂಡ ಕುಡಿಬೇಡಿ ನೀವು ಅಂತ, ನಾವು ಎಂಡ ಕೊಂಡ್ರೆ ಮೈಂಡ್ ಕೊಟ್ಟೋಗ್ಬಿಡುತ್ತೆ ನಿಮ್ಗೆ, ನೀವು ಮಾಂಸ ಜಾಸ್ತಿ ತಿನ್ಬಿಡಿ ಅಂತಾನೆ, ಜಾಸ್ತಿ ತಿನ್ಬಿಡಿ ಇಷ್ಟು ಬೇಕು ಅಷ್ಟೇ, ಅರ್ಧ ಸ್ಟಮಕ್ ನೀವು ಊಟ ಮಾಡಿ, ಅರ್ಧ ನೀರಿಗಿಡಿ, ಅರ್ಧ ಕಾಲಿ ಇಡಿ, ಅವಾಗಲೇ ನಿಮ್ಮ ಪ್ರೀತಿ ಜಾಸ್ತಿ ಆಗೋದು ಅಂತ ನಮ್ಮ ಪೈಗಂಬರ್ ಸಾಹೇಬ್ ಪೈಗಂಬರ್ ಸಾಹೇಬ್ರನ್ನು ಬೇರೆ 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 ಮಾತುಗಳು ಹೇಳಿದ, ಅದಕ್ಕೆ ಹದೀಸ್ ಅಂತ ಹೇಳಿದ್ರು. ಇದು ಎಲ್ಲ ತಿಳ್ಕೊಂಡ್ರೆ ನಮ್ಮ ನಾಲೆಜ್ ಬರುತ್ತೆ, ನಾಲೆಜ್ ಇಸ್ ಪವರ್. ಆದ್ರೆ ನಾಲೆಜ್ ಏನೋ ಒಂದು ದೇವ್ರ ದಾರಿ ಒಳಗೆ ಒಂದು ಅಡ್ಡ, ಯಾರು ತಿಳ್ಕೊಂಡ್ಬಿಟ್ಟು ಅವನು ತಲೆ ಕಟ್ ಮಾಡ್ಕೊಂಡ್ಬಿಟ್ಟೇನ್ರಿ, ಏನೇನೋ ಪ್ರಶ್ನೆಗಳು ಕೇಳ್ತಾನೆ, ಏನೇನೋ ಮಾಡ್ತಾನೆ,
ಬಂದವ್ರಿಗೆಲ್ಲ ತಲೆ ಕಟ್ ಮಾಡಿಸ್ಬಿಡ್ತಾನ ಅವನು, ಇದ್ಯಾಕೆ ಅದ್ಯಾಕೆ ದೇವ್ರಿಲ್ಲ ಎಲ್ಲ ಸುಳ್ಳು ಇದು ಅದು ಅಂತ ಹಾಕ್ಬಿಡ್ತಾರೆ. ಆದ್ರೆ ನಾವು ವಿದ್ಯೆ ಅಷ್ಟೇ ಕಲಿಬೇಕು ಅಷ್ಟು ನಮ್ಗೆ ದೇವರೊಳಗೆ ದಾರಿದೊಳಗೆ ನಮ್ಗೆ ಲೈಟ್ ಸಿಗ್ತದೆ. ನಮ್ಗೆ ಒಂದು ಟಾರ್ಚ್, ಒಂದು ಟಾರ್ಚ್ ಒಳಗೆ ಕತ್ಲೆ ಒಳಗೆ ನಾವು ಟಾರ್ಚ್ ಹಾಕೊಂಡು ಮುಂದೆ ಹೋಗ್ತಾ ಇರ್ತೀವಿ ಅಷ್ಟೇ ನಮ್ಗೆ ಸಾಕು. ಜಾಸ್ತಿ ತಗೊಂಡು ಬೆಳಕೆ ಜಾಸ್ತಿ ಆಗ್ಬಿಟ್ಟು ಕಣ್ಣು ಒಂದು ಅದು ಬೇಡಿ. ದೇವ್ರ ಪದಿಗಳಿಗೆ ದೇವ್ರಿಗೂ ರೂಪಕ್ಕೆ ನೋಡ್ಬೇಕಾದ್ರೆ ನಮ್ಮೊಳಗಡೆ ನೋಡ್ಕೊಂಬಿಡಿ. ಯಾವಾಗ ನಿಮ್ಮೊಳಗಡೆ ನೋಡ್ತಿದ್ರು ದೇವ್ರನ್ನು ಕಾಣ್ತಾನೆ ಅಂತ ಹೇಳ್ತಾನೆ ದೇವರು. ಸುಭಾನ ರಬ್ಬಿಕ ರಬ್ಬಿಲ್ ಪ್ರಾರ್ಥನೆ ಮಾಡ್ತೀನಿ. ರಬ್ಬನ ಅತೀನ ಫಿ ದುನಿಯಾ ಹಸನತೋ ಫಿಲ್ ಆಖಿರತಿ ಹಸನತೋ ವಕೀನ ಅಜಾಬನ್ನ. ರಬ್ಬನ ತಹಬ್ಬಲ್ ಮಿನ್ನ ಇನ್ನಕ ಅಂತ ಸಮೀಉಲ್ ಅಲೀಮ್ ಮತ್ತು ಬಲೇನ ಇನ್ನಕ ಅಂತ ತವ್ವಾಬುರ್ ರಹೀಮ್. ರಬ್ಬನ ಅಫ್ರಿಗ್ ಅಲೈನ ಸಬ್ರಂ ವಸಬ್ಬಿತ್ ಅಕ್ದಮನ ಫನ್ಸುರ್ನ ಅಲಲ್ ಕೌಮಿಲ್ ಕಾಫಿರೀನ್. ಸುಭಾನ ರಬ್ಬಿಕ ರಬ್ಬಿಲ್ ಇಜ್ಜತಿ ಅಮ್ಮ ಯಸಿಫೂನ್ ವಸಲಾಮ್ ಅಲ್ ಮುರ್ಸಲೀಮ್ ಅಲ್ಹಮ್ದ. ಥ್ಯಾಂಕ್ ಯು ಮಿಸ್ಟರ್ ಉಮರ್ ಅಬ್ದುಲ್ಲಾ ಸಾಹೇಬ್, ಕನ್ನಡ ಪ್ರಕಾಶ್. ಥ್ಯಾಂಕ್ ಯು ಕೃಷ್ಣಮೂರ್ತಿ ಫಾರ್ ಕಮಿಂಗ್ ಅಂಡ್ ಆಸ್ಕಿಂಗ್ ಮೀ ಅಂಡ್ ಲೆಟ್ ಅಸ್ ಹ್ಯಾವ್ ಲಂಚ್ ಟುಗೆದರ್. ಥ್ಯಾಂಕ್ ಯು.